ಪಾನ ಪ್ರಾಣ ಸಮಸ್ತವು ನೀನೇ. ಕೃಷ್ಣ ಕೃಷ್ಣ ತನುವು ನೀನೆ ಮನವು ನೀನೆ ಮಾನ ಪ್ರಾಣ ಸಮಸ್ತವು ನೀನೆ. ಜಗದಿ ಚನ್ನ ಕೇಶವ ಸಿಗುರುಳ ಹೃದಯ ರಕ್ತ ಕಾಲ ತಕ್ಕದಂತೆ ಗಿಡಚೋಚಿ ನಿಂತಿದೆ. ತಂದೆಯನ್ನು ಸಮಾಪ್ತಗೊಳಿಸಿ ಘೋರ ಯುದ್ಧ ಆಹ್ವಾನಿಸಿ ಸಮಾಪ್ತಗೊಳಿಸಿ ಘೋರ ಯುದ್ಧ ಆಹ್ವಾನಿಸಿ ಎಂದಿಗೆ ನೀ ಹಿಂಗಿಸುವೆಯ ತಂಗಿಯ ಮಂಗವ. ಎಂದಿಗೆ ನೀ ಹಿಂಗಿಸುವೆಯ ತಂಗಿಯ ಮಂಗವ. ಓ ದೀನ ಬಾಂಧವ ಜ್ಞಾನದಯ ಸಿಂಧು. ಓ ದೀನ ಬಾಂಧವ ಜ್ಞಾನದಯ ಸಿಂಧು. ಪರಮಾತ್ಮ ವಾಸುದೇವ ಲೋಕಪಾಲನೆಗಾಗವತರಿಸಿ ಮೂಕ ಜಾಲವೇ ಪ್ರಭುವೇ. ಕೃಷ್ಣ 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 ತನುವು ನೀನು ಲೋಕಪಾಲನೆಗಾಗವತರಿಸಿ ಮೂಕ ಜಾಲವೇ ಪ್ರಭುವೆ. ವೀರಪತಿಗಳ ಇವರಿದ್ದು ಘೋರ ಭಂಗ ತೀರ ತಾಯಿ ಮಾವಿಯ ವೇಷವ ತಾಳು ತಾನು ಚರಣರಂಗಕ್ಕೆ. ಕೌರವರದೇನು ಬಗೆದು ರಕ್ತದ ಕುಳಿ ಹಾಡಿ ಕೌರವರದೇನು ಬಗೆದು ರಕ್ತದ ಕುಳಿ ಹಾಡಿ ಬಿಚ್ಚಿದ ಮುಡಿ ಕಟ್ಟಿ ಬರುವೆ ಕಡು ಎನಗ ಭಯವ. ಬಿಚ್ಚಿದ ಮುಡಿ ಕಟ್ಟಿ ಬರುವೆ ಕಡು ಎನಗ ಭಯವ. ಓ ದೀನ ಬಾಂಧವ ಜ್ಞಾನದಯ ಸಿಂಧು. ಓ ದೀನ ಬಾಂಧವ ಜ್ಞಾನದಯ ಸಿಂಧು. ಅಂಧಕಾರವನೆಂದಿಗೆ ನೀಗುವೆಯ ಲೋಕ ಬಾಂಧವ. ಕೃಷ್ಣ ಹೇ ಪರಮಾತ್ಮ ವಾಸುದೇವ, ನಾನೇನು ಅಪರಾಧ ಮಾಡಿರುವೆನೆಂದು ಈ ರೀತಿಯಾಗಿ ಶಿಕ್ಷಿಸುತ್ತಿರುವೆ ತಂದೆ? ನಾನೇನು ಅಪರಾಧ ಮಾಡಿರುವೆನೆಂದು ಈ ರೀತಿಯಾಗಿ ಪರೀಕ್ಷಿಸುತ್ತಿರುವ ತಂದೆ? ಏಕೆ ಏಕೆ ದೇವ? ದ್ರೌಪದ, ಕಳೆದ ದುಃಖದ ದಿನಗಳನ್ನು ಹಗಲಿರುಳು ನೆನೆದು ಏಕೆ ನಿನ್ನ ಮನಸ್ಥೈರ್ಯವನ್ನು ನಾಶಪಡಿಸಿಕೊಳ್ಳುತ್ತಿರುವೆ? ಇನ್ನು ನಿನ್ನ ಬಹುದಿನದ ಬೇಡಿಕೆಗಳು ಬಹುಬೇಗ ಹಿಡಿಯುವ ಕಾಲ ಸನ್ನಿಹಿತವಾಗಿರುವುದು. ಶಾಂತಳಾಗು ದ್ರೌಪದ, ಶಾಂತಳಾಗು. ಶಾಂತಿ ಶಾಂತಿ
ಸತಿ ಪಾಂತರ್ಯಂ ಸಭೆಗಳ ತರಸಿ ವಸ್ತ್ರಾಪಹರಣಂ ದೈದು ಸಾತ್ವೀಮಣಿ ದ್ರೌಪದಿಗೆ ಐತೋರಿ ತೊಡೆ ತಟ್ಟಿ ಕರೆದ ಕೌರವನಂ ಲೋಕ ಭೀಕರವಾಗಿ ವಧಿಸುವೆನು ಘೋರ ಸಮರಾಂಗಣದಿ ಪರಮ ಸಾತ್ವೀಮಣಿ ದ್ರೌಪದಿಯ ಜಡೆ ಹಿಡಿದು ಜಗ್ಗಿಸಿ ತಂದು ಕೊಟ್ಟ ಮಾನಸ್ತ್ರವ ಕಿತ್ತೆಸೆದು ನೆಮ್ಮದಿಯ ಕಡೆಲಡೆದ ಕರಳ ರಕ್ತದ ಕಿನ್ನರೆ ನೆರೆದು ಕೆಂಗಣ್ಣ ತೆರೆದು ನಿಂತಿರುವ ಈ ಕುರವಿನ ರಕ್ತಾಭಿಷೇಕಕ್ಕೆ ಆ ದುರ್ಳರ ರಕ್ತ ಕಣ್ಣೀರಿಂದ ಕೇಶಪಾನ ಮಾಡಿಸಿದಾಗಲೇ ನನಗೆ ಶಾಂತಿ ಸಮಾಧಾನ ಅಗ್ರಜ. ವೈರಿ ಗುರುಕುಲ ಹದಮರನ್ನು ಹೊಂದುವೆನು, ವೈರಿ ಗುರುಕುಲ ಹದಮರನ್ನು ಹೊಂದುವೆನು. ಸಿರಿಯಂ ಮೆರೆದು ದುರಹಂಕಾರದಿಂದ, ಸಿರಿಯಂ ಮೆರೆದು ದುರಹಂಕಾರದಿ ಕಲ್ತಿ ಬಲ ಹಕ್ಕಿನ ಮೆರವ ವೈರಿ ಗುರುಕುಲ ಹದಮರನ್ನು ಹೊಂದುವೆನು. ಅನುಜರೆಂಬುವ ಅಕ್ಕರೆಗಿಲ್ಲದ ಸೊಕ್ಕಿದ ಕುರುಡನ ಕುಂದೆಗಳ ಅನುಜರೆಂಬುವ ಅಕ್ಕರೆಗಿಲ್ಲದೆ ಸೊಕ್ಕಿದ ಕುರುಡನ ಕುಂದೆಗಳಂ ಪಕ್ಕ ಸವೆಲ್ಲವ ಪಕ್ಷಿನ ಮಗ ನ್ಯಾಯವೆಸಗಿದ ರಕ್ಕಚರಂ ಪಕ್ಕ ಸವೆಲ್ಲವ ಪಕ್ಷಿನ ಮಗ ನ್ಯಾಯವೆಸಗಿದ ರಕ್ಕಚರಂ ಲೆಕ್ಕಿಸದೆ ಹೊಕ್ಕಡಿಗಿಸಿ ಮಣ್ಮುಕ್ಕಿ ಚದಿರಿಬೆರೆ ರಣದೊಳಗೆ ಲೆಕ್ಕಿಸದೆ ಹೊಕ್ಕಡಿಗಿಸಿ ಮಣ್ಮುಕ್ಕಿ ಚದಿರುವೆ ರಣದೊಳಗೆ ಸಭೆಯಳು ಪತ್ನಿಯ ಗರ್ವದಿ ಚರಿದ, ಸಭೆಯಳು ಪತ್ನಿಯ ಗರ್ವದಿ ಚರಿದ ಅದೇನು ಬಗೆದು ಗುರುಕುಲ ಹದಮರನ್ನು ಹೊದಿಸುವೆನು. ಸಿರಿಯಂ ಮೆರೆದು ದುರಹಂಕಾರದಿ, ಸಿರಿಯಂ ಮೆರೆದು ದುರಹಂಕಾರದಿ ಕಲಿತು ಬರು ಹಕ್ಕಿದ ಮೆರೆದು ವೈರಿ ಗುರುಕುಲ ಹದಮರನ್ನು, ಗುರುಕುಲ ಹದಮರನ್ನು ಸಿಗಿದು ಬಿಸ ಅಖಿಲಗನ ಶಸ್ತ್ರ ವಿಶಾರದರು ಗರುಡವ ಗಂಧರ್ವ ಯಕ್ಷ ಕಿನ್ನರ ಕಿಂಕುಶನದೊಳಗೆ ಎದರದೆ ಗಣಗಲದಂಡ ಪ್ರವೀಣನು ಹರವೀರ ಭಯಂಕರನು ಅಖಂಡ ಭರ್ತಖಂಡ ಚಕ್ರವರ್ತಿ ಸಾರ್ವಭೌಮನಾದ ಪಾಂಡವ ಕುಮಾರದ ನಾವು ಆ ಕಳರು ನಮ್ಮ ಸತಿಯ ವಸ್ತ್ರಾಪರಣ ಮಾಡುತ್ತಿರುವಾಗ ಅಸಹಾಯಕರಾಗಿ ತಲೆ ತಗ್ಗಿಸಿ ಕುದ್ದರೆಂದು ನಮ್ಮನ್ನು ನೋಡಿ ತ್ರಿಭುವನವೇ ಪರ್ಯಾಸನೆ ಮಾಡುತ್ತದೆ ಅಗ್ರಜ. ರೂಪದ ನಂದಿನಿ ದ್ರೌಪದಿ, ನೀನು ದುಃಖಿಸಬೇಡ. ನಿನ್ನನ್ನು ಕಂಡು ಕೈ ತೋರಿ ತೊಡೆ ತಟ್ಟಿ ಕಲೆದ ಆ ತುಳ್ಳ ದುರ್ಯೋಧನ ತೊಡೆಯನ್ನು ಈ ನನ್ನ ಘನ ಕದಾವನ್ನು ಮುರಿದು ಅವನ ಗುಂಡಿಗೆ ಬಿಸಿ ರಕ್ತವನ್ನು ಆ ಸೂತಕರ್ಣನ ರುಂಡದಲ್ಲಿ ತುಂಬಿ ಕುತಂತ್ರ ಶಕುನಿಯ ಕ್ರೋಧದ ಸೇಡಿನ ಕಿಚ್ಚಿನ ಕೊಬ್ಬಂದು ಕಿತ್ತು ಶಾಕಿನಿ ಡಾಕಿನಿ ಗುಣಪಡಿಸ್ತೇನೆ. ಇಷ್ಟ ಆಗದ ಹೊರತು ನೆಲ್ಲಿ ಅದು ಶಾಂತಿ ಎಂತಹದು ವಿಶ್ರಾಂತಿ ಅಗ್ರಜ. ಸುಳ್ಳ ಕೌರವರನ್ನು ಮರಣಗೊಳಿಸದೆ ದರೆಲು ಹಿರಳ ಬಿಡುವೆನೆ, ಸುಳ್ಳ ಕೌರವರನ್ನು ಮರಣಗೊಳಿಸದೆ ದರೆಲು ಹಿರಳು ಬಿಡುವೆನೆ. ರಣದಳವರ ರಕ್ತಪಾನ ಮಾಡದಿರುವನೆ ಅಗ್ರಜ, ರಣದಳವರ ರಕ್ತಪಾನ ಮಾಡದಿರುವನೆ. ಪತ್ನಿಯ ಮುಡಿ ಮುಟ್ಟಿದವನ ಮೆಟ್ಟಿಕೊಳ್ಳುವೆ, ಪಾದದ ಮೆಟ್ಟಿಕೊಳ್ಳುವೆ. ಪತ್ನಿಯ ಮುಡಿ ಮುಟ್ಟಿದವನ ಮೆಟ್ಟಿಕೊಳ್ಳುವೆ, ಪಾದದ ಮೆಟ್ಟಿಕೊಳ್ಳುವೆ. ಗರ್ವದಿ ತೊಡತಟ್ಟಿದವನ ಕುಟ್ಟಿಕೊಳ್ಳುವೆ, ಗದಾಡ ಕೊಟ್ಟಿಕೊಳ್ಳುವೆ. ಗರ್ವದಿ ತೊಡತಟ್ಟಿದವನ ಕುಟ್ಟಿಕೊಳ್ಳುವೆ, ಗದಾಡ ಕೊಟ್ಟಿಕೊಳ್ಳುವೆ. ಸುಳ್ಳ ಕೌರವರನ್ನು ಮರಣಗೊಳಿಸದೆ ತರಲು ಹಿರಲು ಬಿಡುವನೆ. ರಣದಳವರ ರಕ್ತಪಾನ ಮಾಡದಿರುವನೆ. ರಣದಳವರ
ರಣದಳವರ ರಕ್ತಪಾನ ಮಾಡದಿರು. ಸಹೋದರ ಭೀಮಸೇನ, ಶಾಂತನಾಗು. ನಿನ್ನ ಹೃದಯಾಂತರದಲ್ಲಿ ಆಗುತ್ತಿರುವ ಭೀಕರ ಹೋರಾಟವನ್ನು ನಾನು ಬಲ್ಲೆ. ನಮ್ಮ ಅಭಯದಾತನಾದ ಶ್ರೀಕೃಷ್ಣ ಪರಮಾತ್ಮನು ನಮ್ಮ ಪಕ್ಷ ವಹಿಸಿರುವನೆಂದು ಪಾರ್ಥನು ಸಮಾಚಾರ ತಂದಿರುವನು. ಇಂದೇನು ಪರಮಾತ್ಮನ ಆಗಮನವೂ ಸಹ ಆಗಲಿರುವುದು. ಆತನು ಬಂದ ನಂತರ ಮುಂದಿನ ಕಾರ್ಯದ ಬಗ್ಗೆ ಯೋಚಿಸೋಣ. ಈಗ ಎಲ್ಲರೂ ಸೇರಿ ಆ ದೇವದೇವನನ್ನು ಪ್ರಾರ್ಥಿಸೋಣ. ಕೃಷ್ಣ ದೇವಾ ದೇವಾ ವಾಸುದೇವ ದೇವಾ ನಿದಯ ತೋರಿ ಬಾ ದೇವಾ ನಿದಯ ತೋರಿ ಬಾ ದೇವಾ ನಿದಯ ತೋರಿ ಬಾ. ಸನ್ಮತಿದಾತ ಸುಜನರ ಪ್ರೀತ ಸನ್ಮತಿದಾತ ಸುಜನರ ಪ್ರೀತ ಸನ್ಮತಿದಾತ ಕೃಷ್ಣ ದೇವಾ ಸನ್ಮತಿದಾತ ಸುಜನರ ಪ್ರೀತ ಸನ್ಮತಿದಾತ ಸುಜನರ ಪ್ರೀತ ಭಾವಾತೀತ ಭಾಗ್ಯ ವಿಧಾತ ಭಾವಾತೀತ ವಿಭಾಗ್ಯ ವಿಧಾತ ದೇವಾ ನಿದಯ ತೋರಿ ಬಾ ದೀನರ ದಾತ ದೇವಾ ನಿದಯ ತೋರಿ ಬಾ ದೇವಾ ನಿದಯ ತೋರಿ ಬಾ. ಅನುದಿನ ನಿನ್ನ ಗಣಪಾದಗಳ ಅನುದಿನ ನಿನ್ನ ಗಣಪಾದಗಳ ಅನುದಿನ ನಿನ್ನ ಅನುದಿನ ನಿನ್ನ ಗಣಪ
ಗಣಪಾಠಗಳ ಅನುದಿನ ನಿನ್ನ ಗಣಪಾಠಗಳ ಕನಸು ಮನಸ್ಸಿನಲ್ಲಿ ಜಾರಿಪೆ ದೇವ ಕನಸು ಮನಸ್ಸಿನಲ್ಲಿ ಜಾರಿಪೆ ದೇವ ದೇವಾ ನಿದಯ ತೋರಿದೆ ದಿನರ ದಾತ ದೇವಾ ನಿದಯ ತೋರಿದೆ ದೇವಾ ನಿದಯ ತೋರಿದೆ ಕೃಷ್ಣ ದೇವಾ ಮಾಧವ ನಿಮಗೆ ಮಂಗಳವಾಗಲಿ. ಪರಮಾತ್ಮ, ಪಾಂಡವರ ಪ್ರಯತ್ನಕ್ಕೆ ಪ್ರಸನ್ನನಾದ ಪುರುಷೋತ್ತಮ, ಅನುತಾಪದಿಂದ ನೊಂದು ಬೆಂದು ಕುಂದಿ ಕೃಶವಾಗಿರುವ ನಮ್ಮಗಳ ಮರೆಯಾಲಿಸಿ ನಮ್ಮ ಪಕ್ಷವಹಿಸಲು ಬಂದೇ ದೇವ. ನೀನು ನಮ್ಮ ಮೇಲಿಟ್ಟಿರುವ ಪ್ರೀತಿಯು ಅಪಾರವಾದದ್ದು. ಧರ್ಮನಂದನ, ನನ್ನನ್ನೇಕೆ ಇಷ್ಟು ಹೊಗಳುವೆ? ಪರಮಾತ್ಮ, ಕರ್ತವ್ಯ ಪರಿಪಾಲನೆ ನನ್ನ ಮುಖ್ಯ ಉದ್ದೇಶ. ಪರಮಾತ್ಮ, ಅದಂತಿರಲಿ, ನಿಮಗೆ ಸಲ್ಲಬೇಕಾದ ಅರ್ಧ ರಾಜ್ಯದ ವಿಚಾರದಲ್ಲಿ ಯಾವ ನಿರ್ಧಾರವನ್ನು ಕೈಗೊಂಡಿರುವೆ? ಪರಮಾತ್ಮ, ಅಸ್ಥಿರವಾದ ರಾಜ್ಯದಾಸೆಗಾಗಿ ಸಕಲ ಬಂಧು ಬಾಂಧವರನ್ನು ಕಳೆದುಕೊಳ್ಳುವುದರಿಂದ ಆಗುವ ಪ್ರಯೋಜನವಾದರೂ ಏನು ದೇವ? ಉಭಯರು ಶಾಂತಿಯಿಂದಿರುವುದು ಒಳಿತಲ್ಲವೇ ಪ್ರಭು? ಅಂದರೆ ನಿನ್ನ ಮಾತಿನ ಅರ್ಥ? ಅಂದರೆ ಸಮರವನೊಲ್ಲೆನಯ್ಯ ಸಮರವನೊಲ್ಲೆನಯ್ಯ ಕಮಲಾಕ್ಷ ಜಲದ ಬಬುಳಿಯಂತೆ ಸಿರಿಭೋಗ ನಶ್ವರ ಜಲದ ಬಬುಳಿಯಂತೆ ಸಿರಿಭೋಗ ನಶ್ವರ ಹಿಮದನ್ವಯ ಆಶಾಶ್ವತ ನರ ಜನ್ಮ ಹಿಮದನ್ವಯ ಆಶಾಶ್ವತ ನರ ಜನ್ಮ ಹಿಮದನ್ವಯ ಆಶಾಶ್ವತ ನರ ಜನ್ಮ ಸಮರವನಲ್ಲೆನಯ. ಸಹೋದರ, ಧರೆಯ ದುರಾಸೆಗೆ ಕಾಳಗ ಬಯಸಿ ನರತೆಗೆ ನಾವು ಗುರಿಯಾಗುವುದೇ ಗುರು ಬಾಂಧವರ ಶವಗಳ ಕಾಮುವುದೇ. ಪರಮಾತ್ಮ, ಧರೆಯ ದುರಾಸೆಗೆ ಕಾಳಗ ಬಯಸಿ ನರಹತ್ಯೆಗೆ ನಾವು ಗುರಿಯಾಗುವುದೇ ಗುರು ಬಾಂಧವರ ಶವಗಳ ಕಾಂಬುದೇ. ಹೆಣ್ಣು ಒಂದು ಮಣ್ಣಿಗೋಸ್ಕರ. ಪರಮಾತ್ಮ, ಹೆಣ್ಣು ಒಂದು ಮಣ್ಣಿಗೋಸ್ಕರ ಹಿಂದೆ ಅನೇಕರು ಒಡೆದಾಡಿ ಮಾಡಿದರು ಅಲ್ಲವೇ ದೇವ? ಹಿಂದೆ ಅನೇಕರು ಒಡೆದಾಡಿ ಮಾಡಿದರು, ಭರತ ಭೂಮಿಯನ್ನು ಯಾರಾಳಿದರು ಸರಿ. ಪರಮಾತ್ಮ, ಭರತ ಭೂಮಿಯನ್ನು ಯಾರಾಳಿದರು ಸರಿ. ಸಮರವನೊಲ್ಲೆನಯ್ಯ ಕಮಲಾಕ್ಷ ಜಲದ ಬಬುಳಿಯಂತೆ ಸಿರಿಭೋಗ ನಶ್ವರ ಜಲದ ಬಬುಳಿಯಂತೆ ಸಿರಿಭೋಗ ನಶ್ವರ ಹಿಮದನ್ವಯ ಅಶಾಶ್ವತ ನರ ಜನ್ಮ ಹಿಮದನ್ವಯ ಅಶಾಶ್ವತ ನರ ಜನ್ಮ ಹಿಮದನ್ವಯ ಅಶಾಶ್ವತ ನರ ಜನ್ಮ ಸಮರವನೊಲ್ಲೆನಯ್ಯ. ಯದುಪತಿ ಪರಮಾತ್ಮ, ನನ್ನಿಂದ
ನನ್ನಿಂದ ಒಂದು ತೃಣವಾದ ಪ್ರಾಣಿಗೂ ನೋವಾಗೋದನ್ನು ನಾನು ನೋಡಿ ಸಹಿಸಲಾರೆನು. ಯುದ್ಧದಿಂದ ಕಲುಷಿತವಾದ ಭರತ ಭೂಮಾತೆಯ ಶಿರದಲ್ಲಿ ಎಪ್ಪುಗಟ್ಟಿದ ರಕ್ತದ ಕಣಗಳನ್ನು ಅದ್ಯಾವ ಜಲದಿಂದ ತೊಳೆದು ಪವಿತ್ರಗೊಳಿಸಲಿ? ನೀನೇಳು ದೇವ. ಆದ್ದರಿಂದ ನೀನೇ ನಮ್ಮ ಕಡೆಯ ಸಂಧಾನಿಯಾಗಿ ಆ ದುರ್ಯೋಧನನ ಬಳಿಗೆ ಹೋಗಿ ಶಾಂತಿ ಸನ್ನಾನಕ್ಕಾಗಿ ಪ್ರಯತ್ನಿಸಿ ಉಭಯರಲ್ಲಿಯೂ ಶಾಂತಿ ನೆಲೆಸುವಂತೆ ಮಾಡು ಮುಕುಂದ. ಸತ್ಪುರುಷರ ಹೃದಯ ಮಂದಿರ ದುಷ್ಟರ ದುರಾಚಾರಗಳಿಂದ ಅಪವಿತ್ರವಾಗಬಾರದೆಂಬ ಪವಿತ್ರವಾದ ಬೋಧೆ ಇದು. ಆದರೇನು ಮಾಡಲಿ, ಯುದ್ಧ ನಡೆಯಬೇಕಲ್ಲದೆ ಬೇರೆ ವಿಧಿಯೇ ಇಲ್ಲ. ಆ ಧರ್ಮನಂದನ, ಪರಮಾತ್ಮ, ನಿನ್ನ ಮನದ ಅಭಿಪ್ರಾಯವೇನೋ ಧರ್ಮ ಸಮ್ಮತವಾದರೂ ಇದಕ್ಕೆ ನಿನ್ನ ಸಹೋದರರ ಅಭಿಮತ? ಕೃಷ್ಣ, ನನ್ನ ಅಭಿಮತವೇ ಮಂದಮತಿಯ ಕೌರವರಳು ಸಂಧಿ ನಮಗೆ ಸಲ್ಲದು. ಮಂದಮತಿಯ ಕೌರವರಳು ಸಂಧಿ ನಮಗೆ ಸಲ್ಲದು. ತಂದೆ ಪಾಂಡು ಜನಕ ನಾಣೆ ಹೊಂದಿಸಿ ಬೇಡುವೆಂದಿಗೆ ಪರಮಾತ್ಮ. ತಂದೆ ಪಾಂಡು ಜನಕ ನಾಣೆ ಹೊಂದಿಸಿ ಬೇಡುವೆಂದಿಗೆ ಮಂದಮತಿಯ ಕೌರವರಳು ಸಂಧಿ ನಮಗೆ ಸಲ್ಲದು. ಸಂಧಿ ನಮಗೆ ಸಲ್ಲದು. ಸಂಧಿ ನಮಗೆ ಸಲ್ಲದು. ಭಿಕ್ಷೆ ಬೇಡುವುದಕ್ಕೆ ರಾಜ ಅವನಪ್ಪನ ಹಾಕಿ ಹೇಳು ಕೃಷ್ಣ. ಭಿಕ್ಷೆ ಬೇಡುವುದಕ್ಕೆ ರಾಜ ಅವನಪ್ಪನ ಹಾಕಿ ಸಮವಹಿಸಿ ದುಡ್ಡಿಹನೆ, ಸಮವಹಿಸಿ ದುಡ್ಡಿಹನೆ ಹಬ್ಬಿದ ಪುರಾಕ್ಷತರ ಕಳುಬು ತಿಳಿಸಲೇಳು. ಹಬ್ಬಿದ ಪುರಾಕ್ಷತರ ಕಳುಬು ತಿಳಿಸಲೇಳು. ಮಂದಮತಿಯ ಕೌರವರಳು ಸಂಧಿ ನಮಗೆ ಸಲ್ಲದು. ಸಂಧಿ ನಮಗೆ ಸಲ್ಲದು. ಸಂಧಿ ನಮಗೆ ಸಲ್ಲದು. ನಮ್ಮ ಅಭಿಮತಕ್ಕೆ ಅಡ್ಡಲಾಗಿ ಅಗ್ರಜ ಧರ್ಮದ ನುಡಿಗಳಿಗೆ ಕಟ್ಟು ಬಿದ್ದು ಅದು ಬೃಹದಾಕಾರದ ಕೋಟೆಯಂತೆ ಭದ್ರವಾಗಿ ಬಳಸುತ್ತಿದೆ. ಅದನ್ನ ಭೇದಿಸಿ ಮುಂದುವರೆದರೆ ಭ್ರಾತೃ ಎಂಬ ಪಾಷಾಣನನ್ನು ಭದ್ರವಾಗಿ ಬಂಧಿಸುತ್ತಿದೆ. ಧಿಕ್ಕಾರ ಏನನ್ನ ಜನ್ಮಕ್ಕೆ. ಭೀಮಸೇನ, ನೀನು ಸಂಧಿಗೆ ಸಮ್ಮತಿಸಿದಂತೆ. ಇನ್ನು ಅರ್ಜುನ? ವಾಸುದೇವ, ಅಗ್ರಜನ ಮಾತನ್ನು ಅನುಮೋದಿಸಿ ನನ್ನನ್ನೇಕೆ ಸಜೀವವಾಗಿ ಕೊಲ್ಲುವೆ? ಆದಿಯಿಂದಲೂ ಅಪಮಾನ ಅರಿಷ್ಟಗಳೇ ನನ್ನ ಇಷ್ಟ ದೈವಗಳಾದವು. ಅದನ್ನು ತೊಲಗಿಸಿ ಮುಂಬರಲು ಪ್ರಯತ್ನ ಪಟ್ಟರೆ ಅಗ್ರಜನೆಂಬ ಮಮಕಾರದ ಪಟ್ಟು ನನ್ನನ್ನು ಬಿಡುತ್ತಿಲ್ಲ. ಛೇ, ಸುಡಬೇಕು ನನ್ನ ಜನ್ಮವನ್ನು. ಪಾರ್ಥ, ನೀನು ಸಂಧಿಗೆ ಸಮ್ಮತಿಸಿದಂತೆಯೇ? ಮಹಾಪರಾಕ್ರಮಿಗಳಾದ ಭೀಮಾರ್ಜುನರೇ ಸಂಧಿಗೆ ಸಮ್ಮತಿಸಿದರು ಎಂದ ಮೇಲೆ ಇನ್ನು ಮಹಾಮೇಧಾವಿಗಳಾದ ನಕುಲ ಸಹದೇವರು ಅಗ್ರಜನ ಅಭಿಪ್ರಾಯಕ್ಕೆ ತಲೆಬಾಗದಿರುವರೇ? ದೃಪದ ನಂದಿನಿ ದ್ರೌಪದಿ, ಅಣ್ಣ, ಏಕಮ್ಮ ಏಕಮ್ಮ ಖಿನ್ನಳಾಗಿ ಕುಳಿತೆ. ಈ ನಿನ್ನ ಪತಿಗಳ ಅಭಿಪ್ರಾಯ ನಿನಗೂ ಧರ್ಮಸಮ್ಮತವೇ ತಾನೇ? ಅಣ್ಣ, ಮಡದಿಗಾದ ಅಪಮಾನದ ಕಡೆಗೆ ಲೇಷ ಮಾತ್ರವೂ ಗಮನಿಸದೆ ಬಾರಿ ಬಾರಿಗೂ ಸಂಧಿಗಾಗಿ ಪ್ರಯತ್ನಿಸುತ್ತಿರುವ ಈ ನನ್ನ ಪತಿಗಳ ಅಭಿಪ್ರಾಯಗಳು ಧರ್ಮಸಮ್ಮತ ಹಾಗೂ ಲೋಕಸಮ್ಮತ ಎಂದು ಹೇಗೆ ಹೇಳಲಿ ಕೃಷ್ಣ? ಹೇಗೆ ಹೇಳಲಿ? ಜನಾರ್ದನ ಸೆರಗೊಡ್ಡಿ ಬೇಡಿದರು ತೋರದಿ ಏಕೋ ತೋ
ಕೆತ್ತನೆಯ ಶಿಲೆಯಂತೆನ್ನ ಬೆತ್ತಲೆಯ ಮಾಡಲೆತ್ತಿದ್ದರು. ಕೆತ್ತನೆಯ ಶಿಲೆಯಂತೆನ್ನ ಬೆತ್ತಲೆಯ ಮಾಡಲೆತ್ತಿದ್ದರು. ನೆರೆದ ಸಭಾಂಗಣದಿ ಜನಾರ್ದನ ವೇಣುಲೀಲ ಪ್ರವೀಣ ಕೃಷ್ಣ ವಾಸುದೇವ, ಅಣ್ಣ, ಇವರು ನನ್ನ ಪತಿಗಳೇ? ಇಲ್ಲವಣ್ಣ, ಇವರು ನನ್ನ ಪತಿಗಳಲ್ಲ. ನನ್ನ ಪಾಲಿನ ಮೃತ್ಯು ಸ್ವರೂಪರು. ಧರ್ಮರಾಯ ಧರ್ಮವೆಂದು ಹಂಬಲಿಸುತ್ತಾ ಜೂಜಿನ ವ್ಯಾಮೋಹವನ್ನು ತಲೆಗೇರಿಸಿಕೊಂಡು ರಾಜ್ಯ ವಜ್ರ ವೈಡೂರ್ಯವನ್ನು ಕಳೆದುಕೊಂಡಿದ್ದಲ್ಲದೆ ಪತ್ನಿಯನ್ನು ದ್ಯೂತದಲ್ಲಿ ಪಣವಾಗಿಟ್ಟು ಸಾತ ಮಹಾಧರ್ಮಪ್ರಭು. ಅಣ್ಣ, ಇವರ ಅಭಿಪ್ರಾಯಗಳು ಧರ್ಮಸಮ್ಮತ ಹಾಗೂ ಲೋಕಸಮ್ಮತ. ಇವರು ನನ್ನ ಪತಿ. ಅಣ್ಣ, ಇವರು ನನ್ನ ಪತಿ. ಇವರು ನನ್ನ ಪತಿ. ಇನ್ನು ಭೀಮಸೇನ ಬಂಡಿ ಅನ್ನವನ್ನು ತಿನ್ನುತ್ತಿದ್ದ ಬಂಡ ಬಕಾಸುರನನ್ನು ಕೊಂದ ಮಹಾದ್ವಾರ್ದಂಡ. ನಿಮಗೇಕೆ ಬೇಕು ಈ ಗದಾದಂಡ? ಅದನ್ನು ಬಿಸಿಟು ಕೈಯಲ್ಲಿ ಸೌಟು ನಿಂತುಕೊಳ್ಳಿ. ಇನ್ನು ಪಾರ್ಥ, ಫಲ್ಗುಣ, ಕಿರೀಟಿ, ವಿಜಯ, ಧನಂಜಯ ನಪುಂಸಕ ವೇಷವನ್ನು ಧರಿಸಿಕೊಂಡು ಕಾಲಿಗೆ ಗೆಜ್ಜೆಯನ್ನು ಕಟ್ಟಿಕೊಂಡು ತೈಲಂ ತಕ್ಕಂ ತೈಲಂ ತಕ್ಕಂ ಅಂತ ಉತ್ತರಗೆ ನಾಟ್ಯವನ್ನು ಹೇಳಿಕೊಡುತ್ತಿದ್ದ ನಾಟ್ಯಲೋಲ ಪರಶಿವನನ್ನು ಮೆಚ್ಚಿಸಿ ಪತಾಸ್ತ್ರವನ್ನು ಪಡೆದ ಮಹಾಗಾಂಡೀವಿ. ನಿಮಗೇಕೆ ಬೇಕು ಈ ಗಾಂಡಿವ? ಇದನ್ನು ಬಿಸಿಟು ಕೈಗಳಿಗೆ ಬಳೆಗಳನ್ನು ತೊಟ್ಟಿಕೊಳ್ಳಿ. ಅಣ್ಣ, ಇವರ್ಯಾರು ನನ್ನ ಪತಿಗಳಲ್ಲ. ಅಣ್ಣ, ಇವರ್ಯಾರು ನನ್ನ ಪತಿಗಳಲ್ಲ. ನಿನ್ನ ಆಜ್ಞೆ ಇದ್ದರೆ ಸಾಕು ಅಣ್ಣ. ನಾನೇ ರಣರಂಗವನ್ನು ಪ್ರವೇಶಿಸಿ ರಣದುರ್ಗಿಯಾಗಿ ನನ್ನ ಶತ್ರುಗಳನ್ನು ಇದನ್ನು ಬಗೆದು ಈ ಬಿಚ್ಚಿನ ಮುಡಿಯನ್ನು ನಾನೇ ಮುಡಿಗಟ್ಟಿಕೊಳ್ಳುವೆ. ಅಣ್ಣ. ಶಾಂತಳಾಗು ಸಹೋದರಿ. ಅಗ್ನಿಸುತ್ತೇದ ನಾನು ಅಗ್ನಿಯಲ್ಲೇ ಜನಿಸಿ ಕೊನೆಗೆ ಅಗ್ನಿಯೇ ಆಹುತಿಯಾಗುವೆ. ಅಣ್ಣ, ಅಗ್ನಿಗೆ ಆಹುತಿಯಾಗುವೆ. ಶಾಂತಳಾಗು ಸಹೋದರಿ, ಶಾಂತಳಾಗು. ಈಗ ಚೆನ್ನಾಯಿತು. ಪತಿಗಳ ಇವರ ಅಭಿಪ್ರಾಯವೇ ಒಂದು, ಈ ದ್ರೌಪದಿಯ ಅಭಿಪ್ರಾಯವೇ ಒಂದು. ಅಲ್ಲವೇ ಭೀಮಸೇನ? ಅದಕ್ಕೆ ನಾನೇನು ಮಾಡಲಿ? ಅದಕ್ಕೆ ನೀನೇನು ಮಾಡಿಯೇ? ಏಕೆ ಈಕೆಯ ಅಭಿಪ್ರಾಯ ಈಗಾಯಿತಲ್ಲ ಎಂದು ಕೇಳಿದನಷ್ಟೇ. ಇವಳು ಹೇಳಿದ್ದನ್ನ ನೀನು ಕೇಳಿದೆಯಲ್ಲ? ಬಿಡು. ಏಕೆ ನೀನು ಕೇಳಲಿಲ್ಲವೇ? ಕೇಳಿದೆ, ಬಹಳ ಚೆನ್ನಾಗಿ ಕೇಳಿದೆ ವಾಸುದೇವ. ಕೇಳಿದರಿಂದ ಆಗೋ ಪ್ರಯೋಜನವಾದ್ರೆ ಏನು? ಪ್ರಯೋಜನವೋ ಅಪ್ರಯೋಜನವೋ ನನಗೊಂದು ತಿಳಿಯದೆಯ. ಒಟ್ಟಿನಲ್ಲಿ ಸತಿಯ ಆರ್ತನಾದವನ್ನು ಆಲಿಸುವುದು ಪತಿಯಾದ ನಿನ್ನ ಮುಖ್ಯ ಕರ್ತವ್ಯವಲ್ಲವೇ? ಯಾಕೆ?
ಇನ್ನುಡು ನಾಲ್ವರುಗಳ ಪತಿಗಳಲ್ಲವೇನು ಅದನ್ನು ಅವರೇ ಬಗೆಹರಿಸ್ತಾರೆ. ಅದಕ್ಕೂ ಈ ಭೀಮನು ಯಾವುದೇ ವಿಧವಾದ ಸಂಬಂಧವಿಲ್ಲ. ಸಂಬಂಧವಿಲ್ಲ ಅವ್ವ, ಸಂಬಂಧವಿಲ್ಲದೆ ಅಂದು ತುಂಬಿದ ಕುರುಸಭೆಯಲ್ಲಿ ಭಂಡ ದುಶ್ಯಾಸನನ ಗುಂಡಿಗೆಯ ಬಿಸಿ ರಕ್ತದಿ ಮೊಡದಿ ಪಾಂಚಾಲಿಯ ಬಿಡುಮುಡಿಯ ಕಟ್ಟುವೆ ನೆನ್ನುತಂ ಗನಗದಾ ದಂಡದಿಂದ ದುರ್ಯೋಧನನ ತೊಡೆಯ ಪುಡಿಗುಟ್ಟುವೆ ನೆನ್ನುತಂ ನುಡಿದೆಯೋ ಗಂಡುಗಲ್ಲಿ ನೀನಂದು ಢಂಭದ ನುಡಿಗಳ ನುಡಿದು ಭಾವ ಮರತೆಯೋ ಮರೆತು ನಿದ್ರೆಯೊಳಿಗೆಯೋ ಇಡಿಂಬ ಮನೋಹರ ಅಡಗಲಿ ಈ ನಿನ್ನ ಕ್ವಾತ ಕಂಠದ ಕರಡಿರುವ ಕಣ್ಣೀರು ಕರೆಯದಿರುವಲ್ಲವೇ ಈ ನಿನ್ನ ಕಣ್ಣಿನ ಕಂಬನಿಗೆ ಬದಲಾಗಿ ಹಗೆಯ ಹೆಂಡೂರಲ ಕಣ್ಣಲ್ಲಿ ಶತಾಸ್ತ್ರಾರ್ಮಿಡಿ ಕಮ್ಮನೆ ತೀರಿಸುವೆ. ಆಗಲೇ ಕೌರವನಿಗೆ ಬೆಂಬಲವಾಗಿ ನಿಲ್ಲಲಿ ಕಲಗಿ ಕಲಗಿ ಕುರಿತ ಮುಂದವ ಎಳೆದು ತರುವೆನೋ ದುರುಳ ದುರ್ಯೋಧ ದುಶ್ಯಾಸನೆಂಬ ದುಷ್ಟ ಕೀಟಗಳ ಬಗೆದ ದುಶ್ಯಾಸನ ಒಡಲ ಕುಡಿಗುಟ್ಟಿ ಪಾದಕ್ಕೆ ದುರ್ಯೋಧನ ಕೊರೆಯ ರೂಪದ ಸುತೆ ಕಟ್ಟುವೆ ಈ ನಿನ್ನ ಬಿಚ್ಚಿದ ಮುಡಿಯ ಅಡದಿರು ನೀವೆತೆಯ ಆಹಾ ನರಕಮರ್ದನ ಕೇಳನ್ನ ಕಳೆಬಿ ಮತ ಫಲಶೂನ್ಯತೆಯ ಕುಲ ಏಡಿಗಳನ್ನು ಸೆಳೆ ತಂದು ನನಗದಲಗನ್ನು ಕಚ್ಚಿ ಎಣಗನ್ನು ಕೆಣಕಿ ದಾಹ ಮುಗಿಸಿಕೊಳ್ಳೆ. ಫಲಶೂನ್ಯತೆಯ ಕುಲ ಏಡಿಗಳನ್ನು ಸೆಳೆ ತಂದು ನನಗದಲಗನ್ನು ಕಚ್ಚಿ ಎಣಗನ್ನು ಕೆಣಕಿ ದಾಹ ಮುಗಿಸಿಕೊಳ್ಳೆ ದಾಹ ಮುಗಿಸಿಕೊಳ್ಳೆ. ಪರಮಾತ್ಮ ಪಾಂಡವರ ರೀತಿಯ ದುರ್ಬನ ಮುಟ್ಟಿದ ಪುಂಡ ಕೌರವರ ಗುಂಡಿಗೆ ಸೇರಿ ಪಾಂಡವರ ರೀತಿಯ ದುರ್ಬನ ಮುಟ್ಟಿದ ಪುಂಡ ಕೌರವರ ಗುಂಡಿಗೆ ಸೇರಿ ಕಂಡ ಎಲುಬೆಗಳ ತುಂಡರ ಜೀವನ ಚೆಂದಿ ಕೌತಲು ಮಾಡಿಸುವೆ. ಕಂಡ ಎಲುಬೆಗಳ ತುಂಡರ ಜೀವನ ಚೆಂದಿ ಕೌತಳು ಮಾಡಿಸುವೆ. ಭಕ್ತರಿವ ಕಾನೂಡನ್ನು ಆರ್ಭಡಿಸಿ ಭೀಮನ ಕಥೆಯ ಪ್ರಚಂಡ ಆರ್ಭಡಿಸಿ ಭಕ್ತರಿವ ಕಾನೂಡನ್ನು ಆರ್ಭಡಿಸಿ ಭೀಮನ ಕಥೆಯ ಪ್ರಚಂಡ ಆರ್ಭಡಿಸಿ ಕಲ್ಪದಿಂದರಿವ ಕುರುವರ ಕಾಲ್ಗಳು ಬಿಡುವುದು ಕಲ್ಪದಿಂದರಿವ ಕುರುವರ ಕಾಲ್ಗಳು ಬಿಡುವುದು ಗಿರಗಿರನೆ ಗಿರಗಿರನೆ ತಿರುಗಿಸಿ ನಳಕಪ್ಪಳಿಸುವೆ. ಫಲಶೂನ್ಯತೆಯ ಕುಲ ಏಡಿಗಳನ್ನು ಸೆಳೆ ತಂದು ನನಗದಲಗನ್ನು ಕಚ್ಚಿ ಎಣಗನ್ನು ಕೆಣಕಿ ನನ್ನ ದಾಹ ಮುಗಿಸಿಕೊಳ್ಳೆ. ಫಲಶೂನ್ಯತೆಯ ಕುಲ ಏಡಿಗಳನ್ನು ಸೆಳೆ ತಂದು ನನಗದಲಗನ್ನು ಕಚ್ಚಿ ಎಣಗನ್ನು ಕೆಣಕಿ ನನ್ನ ದಾಹ ಮುಗಿಸಿಕೊಳ್ಳೆ ನನ್ನ ದಾಹ ಮುಗಿಸಿಕೊಳ್ಳೆ. ದುಷ್ಟ ದಾಯಾದಿಗಳಾದ ಕೌರವರ ಕಂಡ ಎಲುಬುಗಳು ತುಂಡರಿಸಿ ರಣಚಂಡಿ ಗೌತಣವ ಮಾಡಿದ ಬಿಡೆ. ಕೃಷ್ಣ, ಮುಕುಂದ, ಸಹೋದರ ವಾಸುದೇವ, ಭೀಮಸೇನ, ದಯಮಾಡಿ ಸಂಧಿ ನಿರಾಕರಿಸಿ ಬಿಡು. ಭೀಮಸೇನ ಸಹೋದರ. ಹೌದು ಜನಾರ್ದನ, ವಿಷಸರ್ಪಕ್ಕೆ ಹಾಲುಣಿಸಿ ಕನಿಕರಿಸಿದರೆ ಅದರ ವಿಷವು ಅಮೃತವಾದೀತೆ. ಮರೆತಿರೇಕೆ ಹಿಂದೆ ನಮಗೆ ನಾನಾ ವಿಧವಾದ ಕಷ್ಟ ಕ್ಲೇಶಗಳನ್ನು ತಂದೊಡ್ಡಿದ ಆ ಪಾಷಂಡರೊಡನೆ ಕನಿಕರವೇ. ನಾನಂದು ಗೈದ ಶಪಥ ರಣದೊಳು ತೋರುವೆ, ನಾನಂದು ಗೈದ ಶಪಥ, ನಾನಂದು ಗೈದ ಶಪಥ ರಣದೊಳು ತೋರುವೆ, ನಾನಂದು ಗೈದ ಶಪಥ. ಅರನ್ ದೊರೆತ ಈ ಶರದಿನ್ ಕುರುಕುಲವನ್ನು ಓದಿಸುವೆ, ಅರನ್ ದೊರೆತ ಈ ಶರದಿನ್ ಕುರುಕುಲವನ್ನು ಓದಿಸುವೆ, ನಾನಂದು ಗೈದ ಶಪಥ ರಣದೊಳು ತೋರುವೆ, ನಾನಂದು ಗೈದ ಶಪಥ. ಪರಮಾತ್ಮ ಈ ಪಾಂಡವ ಕುಲ ಸತಿಯ ಅವಹೇಳನ ಗೈದ, ಕುಲನೆಲೆ ಇಲ್ಲದ ಅಲೆಯುವ ಕರ್ಣ ಕೊಲ್ವೆನೆಂದನು ತಾಯಿ. ಪಾಂಡವ ಕುಲ ಸತಿಯ ಅವಹೇಳನ ಗೈದ, ಕುಲನೆಲೆ ಇಲ್ಲದ ಅಲೆಯುವ ಕರ್ಣನ ಕೊಲ್ವೆನೆಂದನು, ನಾನಂದು ಗೈದ ಶಪಥ
ರಣದೊಳು ತೋರುವೆ ನಾನಂದು ಗೈದ ಶಪಥ. ವೀರ ಪರಾಕ್ರಮರೈವರು ನಾವು ನಾರ್ಯ ಪಂಥವ ತೀರಿಸಲಾರೆವು. ಪರಮಾತ್ಮ, ವೀರ ಪರಾಕ್ರಮರೈವರು ನಾವು ನಾರ್ಯ ಪಂಥವ ತೀರಿಸಲಾರೆ. ಬಾರೀರೇಣನ್ನನ ಮಾತಿಗೆ, ಬಾರೀರೇಣನ್ನನ ಮಾತಿಗೆ ಮೀರದೆ ಸೋತು ಶರಣಾಗಿತ್ತು ನಾನಂದು ಗೈದ ಶಪಥ. ರಣದೊಳು ತೋರುವೆ ನಾನಂದು ಗೈದ ಶಪಥ. ಇದರಿಂದ ಘೋರ ವಿಪತ್ ಪರಂಪರೆಗಳು ತಲೆದೂಗಿದರು ಸರಿಯೇ, ಸೃಷ್ಟಿಯು ಮಡಿಲಿನಲ್ಲಿ ಮುಳುಗಿ ಹೋದರೂ ಸರಿಯೇ, ಮಹದಾದಿ ಲೋಕಗಳು ಒಂದಾದರೂ ಸರಿಯೇ, ಅದನ್ನು ನಾನು ಲೆಕ್ಕಿಸೆನು. ಮುಖ್ಯವಾಗಿ ಪಾಂಡವರ ಕೀರ್ತಿ ಪತಾಕೆಯು ಆಚಂದ್ರಾರ್ಕವಾಗಿ ಉಳಿಯಬೇಕೆಂದರೆ ಈ ಸಂಧಿಯನ್ನು ನಿರಾಕರಿಸಲೇಬೇಕು. ಯುದ್ಧ ನಡೆದೇ ತೀರಲೇಬೇಕು. ಅರ್ಜುನ, ಫಲ್ಗುಣ, ಪಾರ್ಥ. ಧರ್ಮನಂದನ, ಪರಮಾತ್ಮ, ನಿನ್ನ ಸಹೋದರರು ಭ್ರಾತೃ ಎಂಬ ಮಮಕಾರದಿಂದ ಬಹಿರಂಗದಲ್ಲಿ ನಿನ್ನ ಅಭಿಪ್ರಾಯಕ್ಕೆ ತಲೆಬಾಗಿದರಾದರೂ ಅವರ ಅಂತರಂಗದಲ್ಲಿ ಸೇಡಿನ ಜ್ವಾಲೆಯು ಧಗ ಧಗನೆ ಹತ್ತಿ ಉರಿಯಲಾರಂಭಿಸಿರುವುದು. ಅದನ್ನು ದಮನ ಮಾಡಿಕೊಳ್ಳುವ ಶಕ್ತಿ ಇಲ್ಲದೆ ಈ ರೀತಿ ತವಕ ಪಡುತ್ತಿರುವರು. ಇಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ನೀನದಾವ ನಿರ್ಧಾರವನ್ನು ಕೈಗೊಳ್ಳುವೆ? ಪರಮಾತ್ಮ, ಹರಿ ಸಾರ್ವಭೌಮನಿನ್ನೋಡ್ ಮರೆಯಿಟ್ಟು ಬೇಡುವೆನೋ. ಹರಿ ಸಾರ್ವಭೌಮನಿನ್ನೋಡ್ ಮರೆಯಿಟ್ಟು ಬೇಡುವೆನೋ. ಕರುಣದಿಂದಾಲಾದಿಶಯ ಕೃಷ್ಣ. ಕಾನನವಾದದೋ ಏನೆಲ್ಲ ಅನುಭವಿಸಿದೆವೋ. ಕಾನನವಾದದೋ ಏನೆಲ್ಲ ಅನುಭವಿಸಿದವೋ. ಚಾನಕೂ ಬೇಡ ತಂದೆ ಈ ಪರಿಯ ದೈನದೆಯೋ. ಚಾನಕೂ ಬೇಡ ತಂದೆ ಈ ಪರಿಯ ದೈನದೆಯೋ. ಹರಿ ಸಾರ್ವಭೌಮನಿನ್ನೋ ಮರೆಯಿಟ್ಟು ಬೇಡುವೆನೋ. ಕರುಣದಿಂದಾಲಾದಿಶಯ ಮರು ಜನ್ಮ ನೀಡಿದರ ನನಗೆ ನರ ಜನ್ಮ ಬೇಡವಯ್ಯ. ಮರು ಜನ್ಮ ನೀಡಿದರ ನನಗೆ ನರ ಜನ್ಮ ಬೇಡವಯ್ಯ. ನರ ಜನ್ಮ ನೀಡಿದರು ಬೇಡ ಹಿರಿಯಣ್ಣನ ತಾನ. ನರ ಜನ್ಮ ನೀಡಿದರು ಬೇಡ ಹಿರಿಯಣ್ಣನ ಸ್ಥಾನ. ಹರಿ ಸಾರ್ವಭೌಮನಿನ್ನೋ ಮರೆಯಿಟ್ಟು ಬೇಡುವೆನೋ. ಕರುಣದಿಂದಾಲಾದಿಶಯ ಕೃಷ್ಣ. ಕೃಷ್ಣ ಯದುಪದೇ ಪರಮಾತ್ಮ. ಅವಶ್ಯಂ ಅನುಭೋಕ್ತಂ ಕೃತಂ ಕರ್ಮೋ ಕರ್ಮ ಎಂಬ ಹಿರಿಯರ ಆರ್ಯೋಕ್ತಿಯಂತೆ ನನ್ನದೇನಿದೆ ದೇವ, ಎಲ್ಲವನ್ನು ಕೇಳಿ ತಳಿದ ಪರಮಾತ್ಮನೂ ನೀನು. ನಿನ್ನ ಮನದ ಇಚ್ಛೆಯಂತೆ ನಡೆಯುವುದೇ ನಮ್ಮ ಕರ್ತವ್ಯ. ಧರ್ಮನಂದನ, ನಿನ್ನ ಮನದ ನೆಮ್ಮದಿಗಾದರೂ ಈ ಸಂಧಿಯು ನಡೆಯಲೇಬೇಕು. ಭೀಮಾರ್ಜುನರ ಸೇಡಿನ ಪ್ರತೀಕಾರದ ಜ್ವಾಲೆ ಆರಬೇಕು. ತಂಗಿ ದೃಪದ ನಂದಿನಿ ದ್ರೌಪದಿಯ ಕಣ್ಣೀರ ಕಾಲುವೆ ಬತ್ತಿ ಹೋಗಬೇಕು. ಈ ಸಂಧಿಯಿಂದ ಸರ್ವರಿಗೂ ಕ್ಷೇಮ. ಸಂಧಿಗಾಗಿಯೇ ನಾಳಿನ ಕುರುಸಭೆ. ತಮ್ಮ ಚಿತ್ತದೇವ. ಅಣ್ಣ, ಧರ್ಮಪ್ರಭುವಿನ ಮಾತುಗಳನ್ನು ಕೇಳಿಕೊಂಡು ಸಂಧಿಯನ್ನು ಮಾತ್ರ ಮಾಡಿಕೊಂಡು ಬರಬಾರದೆಂದು ತಮ್ಮಲ್ಲಿ ಸೆರಗೊಡ್ಡಿ ಬೇಡುವೆನು. ಚಿಂತೆ ಪಡದಿರು ನೀ, ಚಿಂತೆ ಪಡದಿರು ನೀ.
ಶಾಂತಿಯ ತಾಳೆ ಅದೇಯೇ ನಿನ್ನಯ ಮನದಿ ಚಿಂತೆ ಪಡದಿರು ನೀ. ಕುಲ ಪಡಲೇಕೆ ಮೃದು ಹೃದಯ ನೀನು. ಸಹೋದರಿ, ವ್ಯಾಕುಲ ಪಡಲೇಕೆ ಮೃದು ಹೃದಯ ನೀನು. ಮರೆವನೆ ನಿಮ್ಮನು ಮುರವೈರಿ. ಮರೆವನೆ ನಿಮ್ಮನು ಮುರವೈರಿ. ನೀನಸು ನಗುತ್ತೀರೆ ಎನ್ನ ಮನಕ್ಕೆ ಶಾಂತಿ. ನೀನಸು ನಗುತ್ತೀರೆ ಎನ್ನ ಮನಕ್ಕೆ ಶಾಂತಿ. ನಿಮ್ಮ ಏಳಿಗೆಗಾಗಿಯೇ ಮರೆತಿಗೆ ವಿಶ್ರಾಂತಿ. ನಿಮ್ಮ ಏಳಿಗೆಗಾಗಿಯೇ ಮರೆತಿಗೆ ವಿಶ್ರಾಂತಿ. ವಿಜಯ ನಿಮಗೆಂದು ಒದಗಿ ಬಂದಿಗದು ಚಿಂತೆ ಪಡೆದ ನೀ ಚಿಂತೆಯಿಂದಿರು. ಹೌದು ವಾಸುದೇವ. ವಿಜಯ ನಿಮಗೆಂದು ಒದಗಿ ಬಂದಿಗದು ಚಿಂತೆ ಪಡೆದ ನೀ ಚಿಂತೆಯಿಂದಿರು. ಚಿಂತೆ ಪಡದಿರು ನೀ. ಶಾಂತಿಯ ತಾಳೆ ಸದೆಯೇ ನಿನ್ನಯ ಮನದಿ ಚಿಂತೆ ಪಡದಿರು ನೀ. ಮದಿಸಿದ ಕೌರವನ ಮೂಲವ ಸಂಗರಿಸಿ ಪಾಂಡವ ಕೀರ್ತಿಯ ಮುಗಿಲಲಿ ಮೇರೆಸಿ. ತಂಗಿ ಮದಿಸಿದ ಕೌರವನ ಮೂಲವ ಸಂಗರಿಸಿ ಪಾಂಡವ ಕೀರ್ತಿಯ ಮುಗಿಲಲಿ ಮೆರೆಸಿ. ನಿನ್ನಯ ಮನದ ಬೇಗೆಯನ್ನು ನಂದಿಸಿ. ನಿನ್ನಯ ಮನದ ಬೇಗೆಯನ್ನು ನಂದಿಸಿ. ಸರ್ಪಲಾಂಛನನ ಧರ್ಮ ಮುರಿಯುವೆ ಕಪಿಧ್ವಜವ ದಿಗ್ವಿಜಯ ಮೆರೆಸುವೆ. ಸರ್ಪಲಾಂಛನನ ದರ್ಪ ಮುರಿಯುವೆ ಕಪಿಧ್ವಜವ ದಿಗ್ವಿಜಯ ಮೆರೆಸುವೆ. ಚಿಂತೆ ಪಡದಿರು ನೀ. ಶಾಂತಿಯ ತಾಳೆ ಸದೆಯೇ ನಿನ್ನಯ ಮನದಿ ಚಿಂತೆ ಪಡದಿರು ನೀ. ಸದೆಯಳ ಚಿಂತೆ ಪಡದಿರು ನೀ. ಮನದೊಳು ಚಿಂತೆ ಪಡದಿರು ನೀ. ಸಹೋದರಿ ಅಗ್ನಿಸುತೆ, ನೀನು ಚಿಂತಿಸಬೇಡಮ್ಮ. ನಾನು ದುರ್ಯೋಧನನ ಆಸ್ಥಾನಕ್ಕೆ ತೆರಳಿ ಸರ್ವ ಪ್ರಕಾರಗಳಿಂದಲೂ ಆತನ ಕೋಪವನ್ನು ಕೆರಳಿಸಿ ಯುದ್ಧವನ್ನೇ ಸಿದ್ಧಪಡಿಸಿಕೊಂಡು ಬರುತ್ತೇನೆ. ಅಲ್ಲಿಯವರೆಗೂ ನಿನ್ನ ಪತಿಗಳಾದ ಭೀಮಾರ್ಜುನು ತಿದ್ದುಕೊಳ್ಳುವ ಭಾರ ನಿನ್ನದು. ಕೃಷ್ಣ ಸಹೋದರಿ, ಹೇ ಮಾಧವ ಹೇ ಮಾಧವ ಮಹಿಮಾ ಪೂರ್ಣ ಮುನಿ ಜನ ಪೂಜಿತ ಪುಣ್ಯ ಚರಣ. ಮಾಧವ ಮಹಿಮಾ ಪೂರ್ಣ ಮುನಿ ಜನ
ವರಮಂದಾರಿ ದಾನವ ಸಂಹಾರಿ ದೇವಕಿ ನಂದನ ಕೃಷ್ಣ ದೇವಕಿ ನಂದನ ದೈತ ಕುಲಾಹರಣ ದೇವಕಿ ನಂದನ ದೈತ ಕುಲಾಹರಣ ದೇವಕಿ ನಂದನ ದೈತ ಕುಲಾಹರಣ ಕಂಸಾರಿ ಮುರವೈರಿ ಕಂಸಾಲಿ ಮುರವೈರಿ ಕಾಪಾಡು ಶ್ರೀಹರಿ ಕಂಸಾಲಿ ಮುರವೈರಿ ಕಾಪಾಡು ಶ್ರೀಹರಿ ಮಾಧವ ಮಹಿಮಾ ಪೂರ್ಣ ಮುನಿಜನ ಪೂಜಿತ ಪುಣ್ಯ ಚರಣ ಮಾಧವ ಹೇ ಮಾಧವ ಹೇ ಮಾಧವ ಆ, ಆ, ಅಂದು ನಿನ್ನ ವಂಶವನ್ನು ನಾಶ ಮಾಡಿದ ದುರ್ಯೋಧನನ ವಂಶವನ್ನು ನಾಶ ಮಾಡುವುದಾಗಿ ಶಪಥಗೈದೆಯಲ್ಲ, ಏನಾಯ್ತು? ಏನಾಯ್ತು ನಿನ್ನ ಶಬದ? ಏನಾಯ್ತು ನಿನ್ನ ಪ್ರತಿಜ್ಞೆ? ಏನಾಯ್ತು ಶಕುನಿ ನಿನ್ನ ಶಬದ? ಸದ್ದು ಸದ್ದು ಈ ಶಕುನಿಯ ಆಶ್ವಾಸನೆಯನ್ನು ಅವೇಳ ಮಾಡುತ್ತಿರುವ ಅಧಮ ಮರುಳುಗಳೇ, ಸದ್ದು! ಏನೀ ಬಗೆಯ ಕುಹೂಕ ಕಂಠದ ಕರ್ಕಶದ ಕೇಕೆ? ಏನೀ ಪ್ರಳಯಾಗ್ನಿ ಜ್ವಾಲೆಯನ್ನೇ ಪ್ರಚೋದನೆಗೈಯುತ್ತಿರುವ ಪ್ರಚಂಡ ಮಾರುತದ ಪ್ರಳಯ ತಾಂಡವ! ಕುಹಕ ಕುಕ್ಷಿಕತೆಯ ಪ್ರವೀಣ, ಮಾತ್ಸರ್ಯದ ಮಹಾನ್ ನಿಪುಣ, ಈ ಸೌಬಲ ರಾಜ ಶಕುನೊಡನೆ ನಿಮ್ಮಗಳ ಸರಸ ಸಲ್ಲಾಪ. ದುರ್ಯೋಧನ, ದುರ್ಜಾತ, ದುರ್ನೀತ, ದುರುಳ ದುರ್ಯೋಧನನೇ ಕೇಳು. ಗಾಂಧಾರ ವಂಶೋದ್ಧಾರಕರು ನನ್ನ 99 ಮಂದಿ ಸೋದರರನ್ನು, ನನ್ನ ಜನ್ಮದಾತನನ್ನು ನಿನ್ನ ಕತ್ತಲೆಯ ಕಾರಾಗೃಹದಲ್ಲಿ ಬಂಧಿಸಿ ನೀನು ಕೊಡುತ್ತಿದ್ದ ಆ ಚಿತ್ರ ವಿಚಿತ್ರ ಹಿಂಸೆಯನ್ನು ಸ್ಮರಿಸಿಕೊಂಡರೆ ನನ್ನ ಗುಂಡಿಗೆಯೋ ನಡೆಯುತ್ತಿರುವುದು, ನನ್ನ ಈ ಕೈಕಾಲುಗಳೇ ಕಂಪಿಸುತ್ತಿರುವುದು, ನನ್ನ ಈ ರಕ್ತವು ಕುದಿಯುತ್ತಿರುವುದು. ದುರ್ಯೋಧನ ಕುದಿಯುತ್ತಿರುವುದು. ದುರ್ಯೋಧನ ಅಂದು ದಿನಕ್ಕೊಂದು ಇಡೀ ಅನ್ನ, ಒಂದು ಒಲೆಯ ನೀರನ್ನು ನೀಡುತ್ತಿದ್ದೆ. ಅದನ್ನೆಲ್ಲ ನನಗಿಟ್ಟು ನನ್ನ ಸಹೋದರರು ಒಬ್ಬೊಬ್ಬರಾಗಿಯೇ ಹತರಾದರು. ದುರ್ಯೋಧನ ಒಬ್ಬೊಬ್ಬರಾಗಿಯೇ
ಹತರಾದರು. ಆ ದಾರುಣ ದೃಶ್ಯವು ನನ್ನ ಸ್ಫುಟಿ ಪಡಚ್ಚಳೆಯದೆ ಉಳಿದು ನಿರಂತರ ಬರಬಾಗ್ನಿ ಜ್ವಾಲೆಯಲ್ಲಿ ನೊಂದು ಬೆಂದು ಕೃಶನಾಗಿದ್ದೇನೆ. ನನ್ನ ಈ ದೇಹವು ಅಣು ಅಣು ಅಣುವಾಗಿ ತುಂಡರಿಸಿದರು. ಪ್ರತೀಕಾರಕ್ಕೆ ಪ್ರತೀಕಾರ, ಸೇಡಿಗೆ ಸೇಡು, ರಕ್ತ ರಕ್ತಕ್ಕೆ ರಕ್ತ. ದುಷ್ಟ ದುರ್ವಿಧಿಯ ಅಟ್ಟಾಸದ ಮೇಲುತ್ತಿರುವ ದುರ್ಯೋಧನನೇ ಕೇಳು. ನಾನು ಸಹ ನಿನ್ನಂತೆಯೇ 99 ಸಹೋದರನೊಳಗೊಂಡು ಏಕ ಚಕ್ರಾಧಿಪತ್ಯ ಸ್ಥಾಪಿಸಿ ರಾಜಾದಿರಾಜ ರಾಜಮಾರ್ತಾಂಡ ಸೋಬಲ ರಾಜಶಕನಿ ಮಹಾರಾಜನಿಗೆ ಜೈ ಭವ, ವಿಜಯೀ ಭವ, ದಿಗ್ವಿಜಯೀ ಭವ. ರಾಜ್ಯಭಾರ ಮಾಡಬಹುದಾಗಿ, ಆದರೆ ನನ್ನ ಈ ಆಸೆ ಆಕಾಂಕ್ಷೆಗಳೆಲ್ಲವೂ ಗಾಳಿಗೋಪುರವಾಯಿತು ಸುಯೋಧನ, ಗಾಳಿಗೋಪುರವಾಯಿತು. ಅಣ್ಣ ಅಣ್ಣ ಅಳಬೇಡಿ ನನ್ನ ಸೌಭಾಗ್ಯದ ಅಳಬೇಡಿ, ಅಣ್ಣ ಅಳಬೇಡಿ, ಹಸಿವು, ನೀರು, ಅಳಬೇಡಿ. ದಾಹ. ಅಣ್ಣ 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 ಅಳಬೇಡಿ, ಅಳಬೇಡಿರೋ ಅಣ್ಣ, ಹತಭಾಗ್ಯ ಸೋದರರೇ, ಉಳಿದಿರುವೆನು ನಾ ನಿಮಗಾಗಿ. ಅಳಬೇಡಿ, ಅಳಬೇಡಿ ನನ್ನ ಹತಭಾಗ್ಯ ಸಹೋದರರೇ, ಅಳಬೇಡಿ, ಅಳಬೇಡಿರೋ ಅಣ್ಣ, ಹತಭಾಗ್ಯ ಸೋದರರೇ, ಉಳಿದಿರುವೆನು ನಾ ನಿಮಗಾಗಿ, ನಿಮ್ಮ ಹಿತಕ್ಕಾಗಿ. ಅಳಬೇಡಿರೋ ಅಣ್ಣ, ಹತಭಾಗ್ಯ ಸೋದರರೇ, ಉಳಿದಿರುವೆನು ನಾ ನಿಮಗಾಗಿ, ನಿಮ್ಮ ಹಿತಕ್ಕಾಗಿ. ಸಮಯವ ಸಾಧಿಸಿ ಶತ್ರು ಸುಯೋಧನನ, ಸಮಯವ ಸಾಧಿಸಿ ಶತ್ರು ಸುಯೋಧನನ, ಸೋದರರ ಸಹಿತ ಹತ ಮಾಡುವೆನು. ಸೋದರರ ಸಹಿತ ಹತ ಮಾಡುವೆನು. ಅಳಬೇಡಿರೋ ಎಣ್ಣ, ಹತಭಾಗ್ಯ ಸೋದರರೇ, ಉಳಿದಿರುವೆನು ನಾ ನಿಮಗಾಗಿ, ನಿಮ್ಮ ಹಿತಕ್ಕಾಗಿ. ಸೋದರರೇ, ಸೋದರರೇ, ಸೋದರರೇ,
ನಿನ್ನ 99 ಸಹೋದರ ಚಿನ್ನ ಮುಂಡಗಳನ್ನು ನರಕದಲ್ಲಿ ನೀರಾಜನ ಮಾಡಿಸುವೆನು. ನರಕದ ಭಯಾನಕ ಹಿಂಸೆಗಿಂತಲೂ ಕುರುಕ್ಷೇತ್ರದಲ್ಲಿ ಈ ಶಕುನಿಯಿಂದ ಆಗುವ ಹಿಂಸೆಯು ಅತಿ ಭಯಾನಕ. ತಾಯಿಯ ಕಣ್ಣೀರನ ತೊಯ್ದು ಗುರುಹಿರ ರಕ್ತದಿಂದ ಕಳಂಕಿತನಾಗಿ ಪುತ್ರ ಶೋಕದಿಂದ ದಹಿಸುತ್ತಿರುವ ನಿನಗಾಗಿ ನಿನಗಾಗಿ ಒಂದು ನಿಟ್ಟಿಸೋ ಬಿಡುವಂತೆ ಮಾಡಿ ನರಕದ ಮಾರ್ಗವನ್ನೇ ಹಿಡಿಸುವೆನು. ನರಕದ ಮಾರ್ಗವನ್ನೇ ಹಿಡಿಸುವೆನು. ಯಾರಿಗೆ ಮಾವ ನರಕದ ಮಾರ್ಗ? ನಿನಗೆ ಶಕುನಿ, ನಿನಗೆ ಪರಮ ವೈರಿಗಳಾದ ಪಾಂಡವರಿಗೆ ಎನ್ನುವಷ್ಟರಲ್ಲಿ ನಿಮ್ಮ ಆಗಮನವಾಯಿತು ಸುಯೋಧನ. ನಾನು ಮಾಡಿದ ಕಾರ್ಯ ಯುಕ್ತವೇ ಮಾವ? ಚಿಂತೆ ಇಲ್ಲ ಗುರುರಾಜ. ಜಯದ್ರುತ ಕೃತವರ್ಮಾದಿಗಳು ಸೈನ್ಯ ಸಮೇತರಾಗಿ ಹೊರಟರೆಂದು ದೂತನು ಸಮಾಚಾರ ತಿಳಿಸಿದನಲ್ಲವೇ? ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ ಮಾವ. ಈ ದುರ್ಯೋಧನನು ಅಸಹಾಯ ಶೂರನು. ತಮ್ಮ ತೋಲ್ಬಲದಿಂದ ಸಮಸ್ತ ಪಾಂಡವ ಸೈನ್ಯವನ್ನೇ ಧ್ವಂಸ ಮಾಡಬಲ್ಲರು. ಆದರೆ ಜ್ಞಾತಿ ಹಿಂಸೆ, ಸಯೂತ ಕಲಹ ಇದು ಉಚಿತವಾದ ಕಾರ್ಯವಾಗಿತ್ತೇ ಮಾವ. ಅಂದು ನಾನು ದ್ವಾರಕೆಗೆ ಹೋದಾಗ ಕೃಷ್ಣನು ಯುದ್ಧವು ಅಧರ್ಮವೆಂದು ಎಷ್ಟೋ ವಿಧವಾಗಿ ಹೇಳಿದನು. ಆದರೆ ಮಾವ, ನಿನ್ನ ಮೇಲಿನ ಅಭಿಮಾನದಿಂದ ಅವನ ಮಾತನ್ನು ನಿರಾಕರಿಸಿಬಿಟ್ಟೆ. ಕೃಷ್ಣನು ಕ್ಷತ್ರಿಯ ಕುಲದ ಪರಮ ವೈರಿ. ಅವನ ಮಾತು ಪರಿಗ್ರಹವಲ್ಲ. ಬಿಡ ಸುಯೋಧನ. ಅಣ್ಣ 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 ನಾನು ನೋಡಿ ಚೋರ ಕೈದ ಕಾರ್ಯ ಕಾರ್ಯವ ಪರಮೇಶ್ವರ. ಅಣ್ಣ ನಾನು ನೋಡಿ ಬಂದೆ ಕೃಷ್ಣ ಚೋರ ಕೈದ ಕಾರ್ಯವ ಕೃಷ್ಣ ಕೈದ ಕಾರ್ಯ ಎಲ್ಲವ ನೋಡಲು ಕೃಷ್ಣ ಕೈದ ಕಾರ್ಯ ಎಲ್ಲವ ನೋಡಲು ಕೃಷ್ಣ ಕೈದ ಕಾರ್ಯ ಎಲ್ಲವ ನೋಡಲು ನಿಲ್ಲದು ಮನವು ತಲ್ಲಣಿಪುದು ನಿಲ್ಲದು ಮನವು ತಲ್ಲಣಿಪುದು. ಅಣ್ಣ ನಾನು ನೋಡಿ ಬಂದೆ ಕೃಷ್ಣ ಚೋರ ಕೈದ ಕಾರ್ಯವ ಅಣ್ಣ ಇದುರಾನ ಮನೆಯು ಕೃಷ್ಣನೋ ತಿಂಡಿಯ ಇದುರಾನ ಮನೆಯು ಕೃಷ್ಣನೋ ತಿಂಡಿಯ ಇದುರಾನ ಮನೆಯ ಕೃಷ್ಣನೋ ತಿಂಡಿಯ ಮುದಾದಿಂಬುಜೇಸೆ ನಾಳೆ ಬರ್ಪನಂತೆ ಮುದಾದಿಂಬುಜೇಸೆ ನಾಳೆ ಬರ್ಪನಂತೆ. ಅಣ್ಣ ನಾನು ನೋಡಿ ಬಂದೆ ಕೃಷ್ಣ ಚೋರ ಕೈದ ಕಾರ್ಯವ ಅಣ್ಣ ಕೃಷ್ಣನು ಹಸ್ತಿನಾವತಿಗೆ ಬಂದಿರುವನಂತೆ. ನಾಳೆ ಪಾರ್ಥ ಕಾಲ ನಮ್ಮ ರಾಜ್ಯಸಭೆಯಲ್ಲಿ ಶಾಂತಿ ಸಂಧಾನ ನಡೆಸುವಂತೆ. ಶಾಂತಿ ಸಂಧಾನ ಏನು? ಕೃಷ್ಣನು ಹಸ್ತಿನಾವತಿಯಲ್ಲಿ ಬಹಳ ಸಂತೋಷವಾದ ವಿಷಯ. ಹೌದು ಅಗ್ರಜ. ಅಗ್ರಜಾನ್ವಿತ ಕೇಳಿ ಎದು ನಂದನನು ಅಗ್ರಜಾನ್ವಿತ ಕೇಳಿ ಎದು ನಂದನನು ಪ್ರತಿಭಾನ್ವಿತ ವಿದುರ ಗೆಳೆಯನ ಸಂಧಿಸಲ್ ಘನ ಕುಟೀರಕ್ಕೆ ಹೋಗಿರ್ಪದೈ
ಕುಟೀರಕ್ಕೆ ಹೋಗಿರ್ಪದ ಸೈ ಸದ ಸದನಳವು ಎನಗೆ ಗಜ ಎಚ್ಚರಿಕೆ ಎಚ್ಚರಿಕೆ ಅಣ್ಣ ಎಚ್ಚರಿಕೆ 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 ಅಣ್ಣ ಎಚ್ಚರಿಕೆ ಎಚ್ಚರಿಕೆ ಮುರಾರಿ ಕೃಷ್ಣನು ಕುರ್ತದ ಜಾಲವು ಅಲದಳವೆ ಮುರಾರಿ ಕೃಷ್ಣನ ಮೂಲವು ಕುರ್ತದ ಜಾಲವು ಕಳೆದಿರದೆ ಎಚ್ಚರಿಕೆ ಎಚ್ಚರಿಕೆ ಅಣ್ಣ ಎಚ್ಚರಿಕೆ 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 ಅಣ್ಣ ಎಚ್ಚರಿಕೆ ಎಚ್ಚರಿಕೆ ಕುರುಕುಲವೇ ವಿನಾಶವಾಗುವ ಕಾಲವು ಬಂದಿತು ನಮಗೆ ಎಚ್ಚರಿಕೆ ಎಚ್ಚರಿಕೆ ಅಣ್ಣ ಎಚ್ಚರಿಕೆ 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 ಅಣ್ಣ ಎಚ್ಚರಿಕೆ ಎಚ್ಚರಿಕೆ ನಲ್ಲಯರ ಆ ಗೊಲ್ಲನ ಮರ್ಮವ ಅರಿಯದೆ ಈ ಪರಿ ದುಡುಕುವುದೇ ಎಚ್ಚರಿಕೆ ಎಚ್ಚರಿಕೆ ಅಣ್ಣ ಎಚ್ಚರಿಕೆ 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 ಅಣ್ಣ ಎಚ್ಚರಿಕೆ ಎಚ್ಚರಿಕೆ ಆ ದರ್ಪಿತ ಗೋಪಾಲನು ನಮ್ಮ ಸತ್ಕಾರವನ್ನು ನಿರೀಕ್ಷಿಸುವುದಿಲ್ಲಣ್ಣ ನಿರೀಕ್ಷಿಸುವಲ್ಲ ಅವನಾಗಲಿ ರಾಜಪ್ರಸಾದವನ್ನು ದಾಟಿ ಆ ವಿದುರ ಪರಣ ಕುಟೇರವನ್ನು ಆಶ್ರಯಿಸಿದು ಎಷ್ಟೊಂದು ಹೊಳೆಯಲಣ ಎಷ್ಟೊಂದು ಅಪಮಾನ ಇದು ಅವಹೇಳನವಲ್ಲ ಪ್ರಿಯ ಸಹೋದರ. ಯದುಪತಿಯು ಭಕ್ತರ ಪರಾಧೀನನು. ಈ ದಿನ ಇದರ ಸತ್ಕಾರವನ್ನು ಸ್ವೀಕರಿಸಿ ನಾಳೆ ನಮ್ಮ ಮಂದಿರಕ್ಕೆ ಬಂದೇ ಬರುವನು. ಹೋಗು, ಆತನಿಗೆ ಸತ್ಕಾರವನ್ನು ಸಿದ್ಧಪಡಿಸು. ಕುಲಚಲವು ಎಂಬ ಗದ ಹಿಡಿದ ಪಂಥ ಈ ಸಮರಸಿಂಹ ದುಶ್ಯಾಸನು ರಾಯಭಾರಿಯಾಗಿ ಬಂದಿರುವ ಕೃಷ್ಣನಿಗೆ ಸತ್ಕಾರ ಮಾಡುವುದೇ ಸತ್ಕಾರ. ನನಗೊಪ್ಪದು ಒಪ್ಪದು ಒಪ್ಪಲಾಗದು. ದುರಾತ್ಮರಾದ ಪಾಂಡವರ ಮಗವೊಬ್ಬರಿವೆ ವೀಕ್ಷಣ. ದುರಾತ್ಮರಾದ ಪಾಂಡವರ ಮಗವೊಬ್ಬರಿವೆ ವೀಕ್ಷಣ. ಪುಂಡರನ್ನು ಭೇದಿಸಿ ಜಯಗಳಿಸಿ ಬರುವೆನ. ಪುಂಡರನ್ನು ಭೇದಿಸಿ ಜಯಗಳಿಸಿ ಬರುವೆನ. ಮುದಿದಿ ಬರುವ ಕುಂತಿ ಸುತರ ಚಿರವ ತಡೆದು ಬರುವೆನ. ಮುದಿದಿ ಬರುವ ಕುಂತಿ ಸುತರ ಚಿರದ ಕಡೆದು ಬರುವೆನ. ದುರಾತ್ಮರಾದ ಪಾಂಡವರ ಮದವ ಮರಿವೆ ವೀಕ್ಷಣ. ಮದವ ಮರಿವೆ ವೀಕ್ಷಣ. ಮದವ ಮರಿವೆ ವೀಕ್ಷಣ. ಈ ಕ್ಷಣ ಈ ತಕ್ಷಣ ರಾಯಭಾರಿಯಾಗಿ ಬಂದಿರುವ ಕೃಷ್ಣನಿಗೆ ಒಪ್ಪದು ಒಪ್ಪದು ಒಪ್ಪಲಾಗದು. ದುಶ್ಯಾಸನ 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 ನೋಡಿದೆಯ ಮಾವ, ನನ್ನ ಸಹೋದರ ಕೋಪಾಗ್ನಿ ಸ್ವರೂಪವನ್ನು. ಮದಗಳೆಷ್ಟಿದ್ದರು ಈ ಸಿಂಹಕ್ಕೆ ಸರಿಸಾಟಿಯಾಗಬಲ್ಲದೆ ಮಾವ. ಅದು ಆಗಿರಲಿ, ಕೃಷ್ಣ ಸಂಧಾನಕ್ಕೆ ಸಮ್ಮತಿಸಲೇ ಅಥವಾ? ಕೃಷ್ಣನು ಶಾಂತಿಗಾಗಿ ಇಲ್ಲಿ ಬಂದವನಲ್ಲ. ಹಾಗಿದ್ದರೆ ಸುಯೋಧನನ ಸಾರ್ವಭೌಮವನ್ನು ವೈಭವವನ್ನು ತೃಣೀಕರಿಸಿ ದಾಸಿಯ ಪುತ್ರನ ವಿದುರನ ಮುರುಗ ಚೋಪಡೆಯನ್ನು ಆಶ್ರಯಿಸುತ್ತಿದ್ದಾನೆ. ಪ್ರಾರಂಭದಲ್ಲಿಯೇ ಸಹಿಸಲಾಗದ ಅಪಮಾನ. ಮಾವ, ಭಕ್ತಿ ವೈರಾಗ್ಯಗಳ ನೆಪದಿಂದ ವಂಚಿತನಾಗಿ ನೀನೀ ಅಪಮಾನವನ್ನು ಹೇಗೆ ಸಹಿಸುವೆ ಸುಯೋಧನ? ಮಾವ, ಕೃಷ್ಣನ ಮೇಲೆ ಹೇಗೆ ಇಷ್ಟೊಂದು ದ್ವೇಷ? ಕೃಷ್ಣನು ಕ್ಷತ್ರಿಯ ಕುಲದ ಕಳಂಕ ಸ್ವರೂಪನು. ಭರತ ವರ್ಷದಲ್ಲಿಯೇ ಕ್ಷತ್ರಿಯನ್ನು ನಿರ್ಮೂಲ ಮಾಡಲೆಂದೇ ಆತನು ಅವತರಿಸಿರುವನು. ಅವನ ವೈರಾಗ್ಯ ಪ್ರದರ್ಶನಕ್ಕೆ ಮರಳಾಗಿ ಭಗವಂತ ರೂಪದಲ್ಲಿ ಯಾರು ಪೂಜಿಸುತ್ತಾರೋ ಅವರನ್ನೇ ಧ್ವಂಸ ಮಾಡುವನು. ಶಿಶುಪಾಲ, ಜರಸಂಧ ಇವರು ನಿನಗೆ ಎಂತಹ ಮಿತ್ರರಾಗಿದ್ದಾರೆ. ಹೌದು ಮಾವ. ಕಾರಣವಿಲ್ಲದೆ ಅವರನ್ನೇ ಸಂಹರಿಸಿದನು. ಅರಳು ಮರಳು ಮುದುಕನಾದ ಉಗ್ರಸೇನನನ್ನು ನೆಪ ಮಾತ್ರಕ್ಕೆ ಸಿಂಹಾಸನದ ಮೇಲೆ ಕೂರಿಸಿ ಸಹೋದರರನ್ನು ಸುರಪಾಲ ಮತ್ತವನ್ನಾಗಿ ಮಾಡಿ ರಾಜ್ಯ ಲಕ್ಷ್ಮಿಯನ್ನೇ ವಶಪಡಿಸಿಕೊಂಡವನು. ಅಂತವನಿಗೆ ನಿನ್ನ ಮನ್ನಣೆಯ ಸುಯೋಧನ. ಮಾವ, ಹಾಗಾದರೆ
ನನ್ನನ್ನೇಕೆ ಆ ದಿನ ದೊರೆಗೆ ಕಳಿಸಿದೆ? ಆ ನಂದಗೋಪ ಮನೆ ಬಾಗಿಲಿಗೆ ಹೋಗಿ ಸಂಧಿ ಯಾಚನೆ ಮಾಡುವುದು ಈ ದುರ್ಯೋಧನಿಗೆ ಉಚಿತವಾದ ಕಾರ್ಯವಾಗಿತ್ತೇ ಮಾವ? ಅದಕ್ಕೊಂದು ಉದ್ದೇಶವಿತ್ತು. ಏನು ಮಾವ ನಿನ್ನ ಉದ್ದೇಶ? ಕಾಳ ಸರ್ಪದ ವಿಷದ ಹಲ್ಲನ್ನು ಕಿತ್ತು ಅದರೊಡನೆ ಸರಸ ಮಾಡಬಹುದಲ್ಲವೇ? ಕೃಷ್ಣನು ಆತನ ವಿಜಯೋನ್ಮತ್ತ ಸೈನ್ಯವು ನಿಂಗು ಹೆಚ್ಚು ಅವಶ್ಯಕವಿತ್ತು. ಕೃಷ್ಣನು ಆತನ ಸೈನ್ಯವು ನಿನ್ನ ಪಕ್ಷವನ್ನು ವಹಿಸಿದ್ದರೆ ಕೃಷ್ಣ ನೀನು ನನಗೆ ಬೇಡ, ನಿನ್ನ ಸೈನ್ಯ ಮಾತ್ರ ಸಾಕು ಎಂದು ನಿಸ್ಸಂಕೋಚದಿಂದ ಹೇಳಬಹುದಿತ್ತು. ಆದರೆ ಅರ್ಜುನನು ಆ ಸಂಕಟದಿಂದ ನಿನ್ನನ್ನು ಪಾರು ಮಾಡಿದನು ಬಿಡು. ಹೌದು ಮಾವ, ಕೃಷ್ಣನು ನೀನು ಹೇಳುವಂತಹ ವಂಚಕನೇ ಇರಬಹುದು. ಪಾಪ ಅವನ ಮೇಲೆ ದೇಶಕ್ಕಾಗಿ ಆ ಬಡ ಪಾಂಡವರನ್ನು ಹಿಂಸಬೇಕಾದಲ್ಲೇ ಮಾವ? ಪಾಂಡವರನ್ನು ಕೃಷ್ಣನಿಂದ ಬೇರೆ ಮಾಡಲಾಗದು. ಅವರೆಲ್ಲರೂ ಆತನ ಆಜ್ಞಾಧಾರಕರು. ನೀನು ಸಂಧಾನಕ್ಕೆ ಸಂಧಿಸಿ ಪಾಂಡವರಿಗೆ ಆಶ್ರಯವನ್ನು ಕೊಟ್ಟೆಯಾದರೆ ನಿನ್ನ ವಿನಾಶಕ್ಕೆ ನೀನೇ ಕಾರಣವಾಗ. ಮತ್ತಿನ್ನೇನಯ್ಯ, ಪಗಡೆ ಆಟದಲ್ಲಿ ಸೋತಾಗಲೇ ರಾಜ್ಯದ ಮೇಲೆ ಇರುವ ಹಕ್ಕು ನಷ್ಟವಾಯಿತು. ಪುನಃ ಅವರದ್ದನ್ನು ಹೊಂದುವುದಾದರೆ ಏನು? ಕುರುಭೂಮಿಯ ಕ್ಷತ್ರಿಯರ ವೀರರಿಂದ ರಾಜಲಕ್ಷ್ಮಿಯನ್ನು ಭಿಕ್ಷುಕರ ಯಾಚನೆ ನೀಡುವುದು ನಿನಗೆ ಉಚಿತವಲ್ಲ. ಪಾಂಡವರು ರಾಜ್ಯಕ್ಕಾಗಿ ಹಂಬಲಿಸುತ್ತಿದ್ದರೆ ರಣಕ್ಷೇತ್ರದಲ್ಲಿ ಸೆಣಸಿ ವಿಜಯಲಕ್ಷ್ಮಿಯನ್ನು ಕೈ ಹಿಡಲಿ. ಅದನ್ನು ಬಿಟ್ಟು ಮೇಲಿಂದ ಮೇಲೆಗೆ ಈ ದೈನವೃತ್ತಿ ಯಾಕೆಯ? ದೇಹಿ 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 ಸರಿಯಾಗಲೇ ಸೋಮರಾಜ, ಯುದ್ಧದ ಹೊರತಾಗಿಯೂ ಈ ದುರ್ಯೋಧನನು ಮತ್ಯಾವ ಕಾರ್ಯವನ್ನು ಮಾಡುವುದಿಲ್ಲ. ಅಷ್ಟು ಮಾತ್ರವಲ್ಲ, ದುರ್ಯೋಧನ ಸಂಧಾನಕ್ಕೆ ಸಂಧಿಸಿ ಬಾರಿ ಬಾರಿಯೂ ಪ್ರತಿಷ್ಠೆಯನ್ನು ತೋರುತ್ತಿರುವ ಆ ಕೃಷ್ಣನಿಗೂ ತಕ್ಕ ಪ್ರಾಯಶ್ಚಿತ್ತವಾಗಲೇಬೇಕು. ಆದರೆ ಇದರಲ್ಲೊಂದು ಸಲಹೆ ಇದೆ. ಏನು ಮಾವಹ ನಿನ್ನ ಸಲಹೆ? ಸಮಯ ಬಂದಾಗ ವಿಜ್ಞಾಪಿಸುವೆನು. ಮಾವ, ನಿನ್ನ ಸಲಹೆಯ ಹೊರತಾಗಿಯೂ ಈ ದುರ್ಯೋಧನು ಮತ್ಯಾವ ಕಾರ್ಯವನ್ನು ಮಾಡುವುದಿಲ್ಲ. ನಡೆ ಮಾವ, ಹೋಗುವ. ನಡೆ ನಡೆ ಕೋರವೇಶ್ವರ, ನಡೆ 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 ಕುರುಕುಲದ ರಣಕಲಿ. ನೀನಾಗುವೆ ರಣರಂಗದಲ್ಲಿ ನರಬಲೆ. ಬೋರ್ಗರೆವ ಬಿರುಗಾಳಿಗೆ ಸೇಡಿನ ಕಾರ್ಮೋಡವನ್ನು ಎಬ್ಬಿಸಿ ದೇಶಾಗ್ನಿಯ ಮಿಂಚಿನಂತೆ ಪ್ರಜ್ವಲಿಸಿ ಆರ್ಭಟಿಸುವ ಗುಡುಲು ಸಿಡಿಲುಗಳಿಗೆ ಧರೆಯನ್ನೇ ಬಿರಿಯುವಂತೆ ಮಾಡಿ ನಿನ್ನೀ ಕುರು ಸಾಮ್ರಾಜ್ಯವನ್ನು ಈ ಶಕುನಿಯ ಕೃತ್ರಿಮದ ವಿಷದ ಮಳೆಗೆ ಸಿಕ್ಕಿ ಕೊಚ್ಚುವಾಗಲೇ ಇನ್ನೆಷ್ಟು ದಿನವೋ ನಿನ್ನೀ ಅಧಿಕಾರ? ಅಧಿಕಾರ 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 ಮತದಿಂದ ಕೊಪ್ಪಿ ಮರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ. ಬಾಬೆ ನಾನು ನೋಡುವೆ, ನೀಚ ನಾನು ನೋಡುವೆ, ರಾಹಿ ನಾನು ನೋಡುವೆ. ಅಧಿಕಾರ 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 ಮದದಿಂದ ಕೊಪ್ಪಿ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ. ಬಾಬೆ ನಾನು ನೋಡುವೆ, ನೀಚ ನಾನು ನೋಡುವೆ, ರಾಹಿ ನಾನು ನೋಡುವೆ. ಅತಿಯಾಸೆ ತುಂಬುವುದು ನಿನ್ನ ಮನದಲ್ಲಿ, ಅತಿಯಾಸೆ ತುಂಬಿ
ಇರುವುದು ನಿನ್ನ ಮನದಲ್ಲಿ, ನಿನ್ನ ಕೊಲೆ ನಾಶ ಗೈದುತ್ತಿದೆ ನನ್ನ ಮನದಲ್ಲಿ, ನಿನ್ನ ಕೊಲೆ ನಾಶ ಗೈದುತ್ತಿದೆ ನನ್ನ ಮನದಲ್ಲಿ, ದರೆಯಾಳೋ ಆಸೆ ಇದೆ ನಿನ್ನ ಮನದಲ್ಲಿ, ದರೆಯಾಳೋ ಆಸೆ ಇದೆ ನಿನ್ನ ಮನದಲ್ಲಿ, ನಿನ್ನ ಮೋಸ ಮಾಡೋ ಸಂಚು ಇದೆ ನನ್ನ ಮನದಲ್ಲಿ, ನಿನ್ನ ಮೋಸ ಮಾಡೋ ಸಂಚು ಇದೆ ನನ್ನ ಮನದಲ್ಲಿ, ಅದು ನಿನ್ನದು ತಪ್ಪು ಇಲ್ಲ ನನ್ನದು ತಪ್ಪು, ಅದು ನಿನ್ನದು ತಪ್ಪು ಇಲ್ಲ ನನ್ನದು ತಪ್ಪು, ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪು, ಹೊರವ ಆ ಬ್ರಹ್ಮನ ತಪ್ಪು. ಅಧಿಕಾರ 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 ಪದದಿಂದ ಕೊಪ್ಪಿ ಮರೆಯುವೆ, ಆ ಪ್ರೇಮನಿಗೆ ಬಲಿಯ ಕೊಟ್ಟು ನಾನು ನೋಡು, ನೀಚ ನಾನು ನೋಡು, ದ್ರೋಹಿ ನಾನು ನೋಡು, ಪಾಪಿ ನಾನು ನೋಡುವೆ. ಚೂರದನವ ಹಿಡಿದು ನಿಲ್ಲುವ ವೀರ ಪಾರ್ಥನ, ಚೂರದನದ ಹಿಡಿದು ನಿಲ್ಲುವ ವೀರ ಪಾರ್ಥನ, ಅನ್ಯಾಯವಾಗಿ ಪ್ರಾಣ ಬಿಡುವ ಸೂತ ಕರ್ಣನು. ಅಯ್ಯೋ ಪಾಪ, ಅನ್ಯಾಯವಾಗಿ ಪ್ರಾಣ ಬಿಡುವ ಸೂತ ಕರ್ಣನು, ತಿಳಿದೆದ್ದು ನಿಲ್ಲುವನು ಭೀಮಸೇನನು, ತಿಳಿದೆದ್ದು ನಿಲ್ಲುವನು ಭೀಮಸೇನನು, ತನ್ನ ಗದೆಯಿಂದ ತುಳ ಮುಳ್ಳ ಕಣ್ಣಾಡುವನು, ತನ್ನ ಗದೆಯಿಂದ ರುಣ ಪುಣ ಕಣ್ಣಾಡು. ಅಧಿಕಾರ ನಿನ್ನದು ತಪ್ಪು ಇಲ್ಲ ನನ್ನದು ತಪ್ಪು, ನಿನ್ನದು ತಪ್ಪು ಇಲ್ಲ ನನ್ನದು ತಪ್ಪು, ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪು. ಕೊಡುವ ಆ ಬ್ರಹ್ಮನ ತಪ್ಪು. ಅಧಿಕಾರ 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 ಪದದಿಂದ ಕಪ್ಪಿ ಮರೆಯುವೆ, ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡು, ನೀಚ ನಾನು ನೋಡು, ಪಾಪಿ ನಾನು ನಾನು ನೋಡುವೆ. ಪರಮಾತ್ಮ ವಾಸುದೇವ, ಶ್ರೀಕೃಷ್ಣ ಪರಮಾತ್ಮನ ಲೀಲೆಯು ಅಪಾರವಾದದ್ದು. ವಾಸುದೇವ ವಾಸುದೇವ ಪರಮಾತ್ಮ ವಸುದೇವ ಸುತನೇ ಮುಕುಂದ, ವಸುದೇವ ಸುತನೇ ಮುಕುಂದ, ನಿನ್ನ ನಾಮವ ನೆನೆವುದು ಮನಕಾನಂದ. ಪರಮಾತ್ಮ ವಾಸುದೇವ, ನಿನ್ನ ನಾಮವ ನೆನೆವುದು ಮನಕಾನಂದ, ವಸುದೇವ ಸುತನೇ ಮುಕುಂದ. ವಾಸುದೇವ, ದೇವಕಿ ಸುತನೇ ಕೃಷ್ಣ, ಪರಮಾತ್ಮ ದೇವಕಿ ಸುತನೇ ದುಷ್ಟ ವಿನಾಶ, ದೇವಕಿ ಸುತನೇ
ದುಷ್ಟ ವಿನಾಶ ಅಖಿಲಾಂಡೇಶ್ವರ ಆನಂದ ರೂಪ ಪರಮಾತ್ಮ ವಾಸುದೇವ ಅಖಿಲಾಂಡೇಶ್ವರ ಆನಂದ ರೂಪ ದಾಸ ದಾಸರುಳು ಮುಕ್ತಿ ಪ್ರದಾತ ದಾಸ ದಾಸರುಳು ಮುಕ್ತಿ ಪ್ರದಾತ ವಸುದೇವ ಸುತನೇ ಮುಕುಂದ ಪರಮಾತ್ಮ ನಾರಾಯಣ ನರಸಿಂಹವತಾರನೆ ಮುರಹರಿ ಮಾಧವನೇ ಪ್ರಹ್ಲಾದನ ಮೊರೆ ಕೇಳಿದಾಕ್ಷಣ ಅಭಯವನಿತ್ತವನೇ ನಾರಾಯಣ ನರಸಿಂಹವತಾರನೆ ಮುರಹರಿ ಮಾಧವನೇ ಪ್ರಹ್ಲಾದನ ಮೊರೆ ಕೇಳಿದಾಕ್ಷಣ ಅಭಯವನಿತ್ತವನೇ ಮಾತೆ ಸಹೋದರ ಮಾವ ಕಂಸನ ನಾಶವ ಗೈದವನೇ ಮಾತೆ ಸಹೋದರ ಮಾವ ಕಂಸನ ನಾಶವ ಗೈದವನೇ ವಿನಾಶವ ಗೈದವನೇ ಶಿಶುಪಾಲ ದಾನವರ ಲೀಲ ಮಾತ್ರದಿ ಪ್ರಾಣವ ಕಳೆದವನೇ ವಸುದೇವ ಸುತನೇ ಮುಕುಂದ ವಸುದೇವ ಸುತನೇ ಮುಕುಂದ ನಿನ್ನ ನಾಮವ ನೆನೆಯುವುದು ಮನಕಾನಂದ ಪರಮಾತ್ಮ ವಾಸುದೇವ ನಿನ್ನ ನಾಮವ ನೆನೆಯುವುದು ಮನಕಾನಂದ ವಸುದೇವ ಸುತನೇ ಮುಕುಂದ ಹೇ ಮುಕುಂದ ಹೇ ಮುಕುಂದ ಪರಮಾತ್ಮ ವಾಸುದೇವ ವಿದುರ ನೀನು ಮಾಡಿದ ಕರ್ಮದ ಫಲವು ವಿಶೇಷವಾಗಿರುವುದು ಎಂದಿಗೆ ಪರಮ ಪುರುಷನು ತನ್ನ ಅಭಯದ ಹಸ್ತವನ್ನು ನನ್ನ ಮಸ್ತಕದ ಮೇಲಿರಿಸುವನು ಯಾವಾತನ ಮಂಗಳ ಸ್ವರೂಪವು ಅನವರತವು ನನ್ನ ಹೃದಯದಲ್ಲಿ ನೆಲೆಗೊಂಡಿರುವುದು ಯಾವಾತನು ಸಕಲ ಜೀವಿಗಳಿಗೂ ಆಧಾರನು ಸಮಸ್ತಕ್ಕೂ ಕರ್ತನು ಯಾವಾತನನ್ನು ನೋಡಲು ಯೋಗಿಗಳು ತಪವನ್ನು ಆಚರಿಸಿ ಬಳಲುತ್ತಿರುವರು ಯಾವಾತನ ಮಂಗಳ ಸ್ವರೂಪವು ಅನವರತವು ನನ್ನ ಹೃದಯದಲ್ಲಿ ನೆಲೆಗೊಂಡಿರುವುದು ಅಂತಹ ಕರುಣಾನಿಧಿಯು ಸರ್ವಜ್ಞನು ಸರ್ವವ್ಯಾಪಿಯೂ ಆದ ಶ್ರೀಕೃಷ್ಣ ಪರಮಾತ್ಮನು ಆ ದುರ್ಯೋಧನನ ಬಳಿಗೆ ಬರುವಾಗ ದೀನನಾದ ನನ್ನನ್ನು ಜ್ಞಾಪಿಸಿಕೊಳ್ಳುವನೇ ಪರಮಾತ್ಮ ಈ ನಿನ್ನ ದರ್ಶನ ಭಾಗ್ಯ ಪಡೆಯುವ ತನಕ ಇದೋ ಈ ಕ್ಷೀರಪಾನದಿಂದಲೇ ನನ್ನ ಪ್ರಾಣವನ್ನು ಧರಿಸುವೆನು ಇದೋ ಪರಮಾತ್ಮ ತಮಗರ್ಪಿತವಾಗಲಿ ಕೃಷ್ಣಾರ್ಪಣಮಸ್ತು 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 ಮೊರೆ ಕೇಳಿ ನೀ ಬಾರೆಯ ಮುರಾರಿ ಭಕ್ತನ ಮೊರೆಯಾಲಿಸಿ ಶೌರಿ ಮೊರೆ ಕೇಳಿ ನೀ ಬಾರೆಯ ಮುರಾರಿ ಭಕ್ತನ ಮೊರೆಯಾಲಿಸಿ ಶೌರಿ ಮೊರೆ ಕೇಳಿ ನೀ ಬಾರೆಯ ರುಕ್ಮಿಣಿ ಲೋಲ ವಾರಿಜಮಾಲ ಪರಮಾತ್ಮ ವಾಸುದೇವ ರುಕ್ಮಿಣಿ ಲೋಲ ವಾರಿಜಮಾಲ ವರಗುಣಶೀಲ ವಸುದೇವ ಪಾಲ
ಲಹುದೇ ನಿನ್ನಯ ಲೀಲಾ. ಪರಮಾತ್ಮ ಬಣ್ಣಿಸಲಹುದೇ ನಿನ್ನಯ ಲೀಲಾ, ನೀರಜಲೋಚನ ದರುಶನದಾರ. ನೀರಜಲೋಚನ ದರುಶನದ ಮೊರೆ ಕೇಳಿ ನೀ ಬಾರೆಯ ಮುರಾರಿ, ಭಕ್ತನ ಮೊರೆಯಾಲಿಸಿ ಶೌರಿ. ಮೊರೆ ಕೇಳಿ ನೀ ಬಾರೆಯ, ಮೊರೆ ಕೇಳಿ ನೀ ಬಾರೆಯ, ಮೊರೆ ಕೇಳಿ ನೀ ಬಾರೆಯ, ಎನ್ನ ಮೊರೆ ಕೇಳಿ ನೀ ಬಾರೆಯ. ಭಕ್ತ ಶಿರೋಮಣಿ ಮಾವ ವಿದುರ ಮಹಾಶಯ. ಪರಮಾತ್ಮ ವಾಸುದೇವ, ಅಚ್ಯುತಾನಂದ, ಗೋವಿಂದ, ಗೋಪಾಲ, ಈ ದೀನನ ಮೇಲೆ ದಯ ತೋರಿ ಹಿಂದಿಗೆ ದರ್ಶನವಿತ್ತೆಯ ನನ್ನಪ್ಪ. ತಮ್ಮ ಪಾದ ಸ್ಪರ್ಶದಿಂದ ನನ್ನ ಕುಟೀರವು ಪವಿತ್ರವಾಯಿತು ವಾಸುದೇವ, ಪವಿತ್ರವಾಯಿತು. ಪರಮಾತ್ಮ ವಾಸುದೇವ, ಪ್ರಥಮ ವಂದನವಯ್ಯ ಪರಮ ಪುರುಷ. ದಶವಂದನವಯ್ಯ ದಶರಥ ರಾಮನಂ ಪೋಲ್ವಾ. ಶತವಂದನವಯ್ಯ ಶತಪತ್ರದಳ ನೇತ್ರ ಕೃಷ್ಣ. ಸಹಸ್ರವಂದನವಯ್ಯ ಸರಸಿಜಾಕ್ಷ. ಲಕ್ಷವಂದನವಯ್ಯ ಲಕ್ಷ್ಮೀ ರಮಣ. ಕೋಟಿ ವಂದನವಯ್ಯ ಓ ವಿಜಯರ ರಸ ಕೃಷ್ಣ. ಮುಕ್ಕೋಟಿ ವಂದನವಯ್ಯ ಮುಚುಕುಂದ ವರದ ಅಚ್ಯುತಾನಂದ ಗೋವಿಂದ. ನಮಸ್ತೆ ನಮಸ್ತೆ ನಮಃ. ನಮಸ್ತೆ ನಮಃ. ಬೆಳಗಿದೆಯ ಮನ ಮಂದಿರದಿ, ಬೆಳಗಿದೆಯ ಮನ ಮಂದಿರದಿ, ಹರಿಸಿದೆಯ ಅಂಧಕಾರವ ಮನದಿ. ಪರಮಾತ್ಮ ಇದರ ಹರಿಸಿದೆಯ ಅಂಧಕಾರವ ಮನದಿ, ಬೆಳಗಿದೆಯ ಮನ ಮಂದಿರದಿ. ಕಾಲಕಡಲುಳು ಲೀಲೆಯಿಂದಾಡಿದ ಲೋಲಲೋಚನನೆ ವಂದೆಯ. ಕಾಲಕಡಲುಳು ಲೀಲೆಯಿಂದಾಡಿದ ಲೋಲಲೋಚನನೆ ವಂದೆಯ. ಕಡುಶಿಲೆಯಾದ ಈ ಜಡನ ಕಡೆದು ಹರಿಯೇ. ಪರಮಾತ್ಮ ವಾಸುದೇವ, ಕಡುಶಿಲೆಯಾದ ಈ ಜಡನ ಕಡೆದು ಹರಿಯೇ. ಭವ್ಯ ಕಡುಶಿಲೆಯಾದ ಈ ಜಡನ ಕಡೆದು ಹರಿಯೇ. ಕಡುಶಿಲೆಯಾದ ಈ ಜಡನ ಕಡೆದು ಹರಿಯೇ. ಭವ್ಯ ಮೂರುತಿಯ ಮಾಡಿದೆಯ, ಭವ್ಯ ಮೂರುತಿಯ ಮಾಡಿದೆಯ.
ಕೆರೆ ಕರಳ ಮೊರೆ ಕೇಳಿ ಬಿಡಿಸಿದೆಯ ಕರೆಯ ಮೊರೆ ಕೇಳಿ ಹರಿಯ ತಾ ಬಂದು ಮಕರೆ ಸೆರೆಯನ್ನು ಬಿಡಿಸಿದೆಯ ಪರಮಾತ್ಮ ವಾಸುದೇವ ಕರೆಯ ಮೊರೆ ಕೇಳಿ ಹರಿಯ ತಾ ಬಂದು ಮಕರೆ ಸೆರೆಯನ್ನು ಬಿಡಿಸಿದೆಯ ಹರಿಯನೆಂತು ಗುಣ ರೂಪನೇ ನಿನ್ನ ಚರಣವನ್ನು ಮನದೊಳಗೆ ಭಜಿಸು ನಮೋ ನಾರಾಯಣ ಓಂ ನಮೋ ನಾರಾಯಣ ಓಂ ನಮೋ ನಾರಾಯಣ ಪರಮಾತ್ಮ ವಾಸುದೇವ ಬೆಳಗಿದೆಯ ಮನ ಮಂದಿರದೇ ಮಾವ ವಿದುರ ಮಹಾಶಯ, ನಿನ್ನ ಕೊಂಡಾಟವೂ ಆಗಿರಲಿ. ನಾನು ಮಾರ್ಗಾಯಾಸದಿಂದ ಬಹಳವಾಗಿಯೇ ಬಳಲಿ ಬಂದಿರುವೆನು. ಮೊದಲು ಏನಾದರೂ ಆಹಾರವಿದ್ದರೆ ಕೊಡುವಿದುರ. ಪರಮಾತ್ಮ, ಸಕಲ ಲೋಕಗಳನ್ನು ತಮ್ಮ ಉದರದಲ್ಲಿ ಅಡಗಿಸಿಕೊಂಡು ಸಕಲ ಚರಾಚರ ಪ್ರಪಂಚವನ್ನೇ ಪಾಲಿಸುತ್ತಿರುವ ತಮಗೆ ಅಣುಸ್ವರೂಪಿಯಾದ ನಾನು ಏನು ತಾನೇ ಕೊಡಬಲ್ಲೆ? ಅಲ್ಲದೆ ನನ್ನನ್ನು ಪರೀಕ್ಷೆ ಮಾಡುತ್ತಿರುವೆಯಾ? ವಿದುರ, ನಾನೇನೋ ಕಾರ್ಯಾರ್ಥವಾಗಿ ದುರ್ಯೋಧನನ ರಾಜ್ಯಸಭೆಗೆ ಹೋಗುವ ಮುನ್ನ ನಿನ್ನನ್ನು ಕಂಡು ಕುಶಲ ಪ್ರಶ್ನೆಗಳನ್ನು ಮಾಡಿ ಹೋಗಬೇಕೆಂಬ ಮನದೆಚ್ಚೆ ಇಟ್ಟುಕೊಂಡು ಇಲ್ಲಿಗೆ ಬಂದೆನು. ಆದರೆ ನಿನ್ನ ಭಕ್ತಿ ಎಂಬ ಪಾಶವು ನನ್ನನ್ನು ಅಡ್ಡಲಾಗಿ ತಡೆದು ಇಲ್ಲಿಯ ತನಕ ಸೆಳೆತಂದಿತು. ನೀನೇನು ಸಾಮಾನ್ಯನೇ? ಜಗದ ಜನರ ವ್ಯಾಪಾರ ವ್ಯವಕಾರ ಅವರವರ ನಿಯಮ ನಿಷ್ಠಾನುಸಾರ. ವಿದುರ, ಪರಮಾತ್ಮ, ಜಗದ ಜನರ ವ್ಯಾಪಾರ ವ್ಯವಹಾರ ಅವರವರ ನಿಯಮ ನಿಷ್ಠಾನುಸಾರ. ವಿದುರ, ನಿನ್ನಿ ಗುಣಸಾಗರ. ವಿದುರ, ನಿನ್ನಿ ಗುಣಸಾಗರ. ನುಡಿಯಮೃತಮಯ ಮಧುರ. ಭಕ್ತಿಯು ಜಗದಿ ಅಪಾರ. ನಿನ್ನ ಕೀರ್ತಿಗಿದುವೆ ಆಧಾರ. ವಿದುರ, ಬಾಬಾ, ನಿನ್ನಯ ಮನವ ಅನ್ಯರು ಬಲ್ಲರೆ ಮಾನವ ಗುಣ ಗಂಭೀರ. ನಿನ್ನಯ ಮನವ ಅನ್ಯರು ಬಲ್ಲರೆ ಮಾನವ ಗುಣ ಗಂಭೀರ. ಕಾಮ ಕ್ರೋಧ ಮದ ಮೋಗವ ತ್ಯಜಿಸಿ ವಿದುರ, ವಿದುರ, ಕಾಮ ಕ್ರೋಧ ಮದ ಮೋಗವ ತ್ಯಜಿಸಿ. ಕಾಮ ಕ್ರೋಧ ಮದ ಮೋಗವ ತ್ಯಜಿಸಿ ಕ್ಷೀರದಿಂದಲೇ ನೀ ಜೀವಿಸುತ್ತಿರುವೆ. ಕ್ಷೀರದಿಂದಲೇ ನೀ ಜೀವಿಸುತ್ತಿರುವೆ. ಧರೆಯೊಳು ನಿನಗೆನೆ ಇರುವರೆ ವಿದುರ, ನಿನ್ನಯ ಗುಣಕ್ಕೆ ಸಮನಿಗರೇ. ಧರೆಯೊಳು ನಿನಗೆನೆ ಇರುವರೆ ವಿದುರ, ನಿನ್ನಯ ಗುಣಕ್ಕೆ ಸಮನಿಗರೇ. ಇದನರಿಯದ ನೀ ಪಾಮರನಂತೆ. ವಿದುರ, ಇದನರಿಯದ ನೀ ಪಾಮರನಂತೆ.
ಜಗದಿ ಅಪಾರ ನಿನ್ನ ಕೀರ್ತಿಗಿದುವೆ ಆಧಾರ ವಿದುರ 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 ಸತತವೂ ನನ್ನನ್ನೇ ಧ್ಯಾನಿಸುತ್ತಾ ಪ್ರಪಂಚದ ಭೋಗ ವಸ್ತುಗಳನ್ನೆಲ್ಲ ತ್ಯಾಗ ಮಾಡಿ 40 ವರ್ಷಗಳಿಂದಲೂ ಈ ಕುಶಸ್ಥಲಿಯಲ್ಲಿಯೇ ಪರ್ಣ ಕುಟೀರವನ್ನು ಕಟ್ಟಿಕೊಂಡು ಕಾಮ ಕ್ರೋಧಾದಿಗಳಿಗೆ ಎಡೆಮಾಡಿಕೊಡುವ ಆಹಾರಗಳನ್ನೆಲ್ಲ ತ್ಯಜಿಸಿ ಕೇವಲ ಗೋಮಾತೆಯ ಕ್ಷೀರದಿಂದಲೇ ಪ್ರಾಣವನ್ನು ಧರಿಸಿರುವ ನಿನ್ನ ಭಕ್ತಿಯನ್ನು ನಾನರಿಯಲಿ. ಅದು ಹಾಗಿರಲಿ. ನನಗೆ ಬಹಳ ಹಸಿವಾಗುತ್ತಿರುವುದು. ಮೊದಲು ಏನಾದರೂ ಆಹಾರವಿದ್ದರೆ ಕೊಡುವಿದುರ. ಪರಮಾತ್ಮ, ನನ್ನಲ್ಲಿ ಗೋಮಾತೆಯ ಕ್ಷೀರವಲ್ಲದೆ ಮತ್ತೇನೂ ಇಲ್ಲವಲ್ಲ ದೇವ. ಕ್ಷೀರವೇ? ಹೌದು ಪರಮಾತ್ಮ. ನನಗೆ ಅತ್ಯಂತ ಪ್ರಿಯವಾದ ಆಹಾರವೇ ಅದು. ಹಿಂದೆ ಕುಚೇಲನು ಬಹು ಭಕ್ತಿಯಿಂದ ತಂದಿತ್ತ ಅವಲಕ್ಕಿಯ ಸಾರವು ಈಗಲೂ ಸವಿದಂತಿರುವುದು. ಹಿಂದೆ ರಾಮಾವತಾರದಲ್ಲಿ ಭಕ್ತಳಾದ ಶಬರಿಯು ತಾನು ಬಹು ಭಕ್ತಿಯಿಂದ ಕಚ್ಚಿ ನೋಡಿ ಆರಿಸಿಟ್ಟಿದ್ದ ಹಣ್ಣಿನ ರುಚಿಯು ಅಬ್ಬಾ ಈಗಲೂ ಸವಿದಂತಿರುವುದು. ಈಗ ನಿನ್ನಲ್ಲಿರುವ ಕ್ಷೀರವು ಇವೆಲ್ಲದಕ್ಕಿಂತಲೂ ಅತ್ಯುತ್ತಮವಾದದ್ದು. ಎಲ್ಲಿ? ಅದನ್ನೇ ತೆಗೆದುಕೊಂಡು ಬಾ. ಆಗಬಹುದು ಪರಮಾತ್ಮ. ಏಕೆ ವಿದುರ, ಏನಾಯಿತು? ಏಕೆ ತವಕ ಪಡುತ್ತಿರುವೆ? ಏನೆಂದು ಹೇಳಲಿ ಪರಮಾತ್ಮ. ಇದ್ದ ಕ್ಷೀರವನ್ನು ಪ್ರಸಾದ ರೂಪದಲ್ಲಿ ತಮಗರ್ಪಿಸಿ ಉಳಿದ ಕ್ಷೀರವನ್ನು ನಾನೇ ಸೇವಿಸಿಬಿಟ್ಟೆನು. ನನಗರ್ಪಿತವಾದ ಮೇಲೆ ಪಾತ್ರೆಯ ತಳಭಾಗದಲ್ಲಿ ಸ್ವಲ್ಪವಾದರೂ ಶೇಷ ಉಳಿದಿರಲೇಬೇಕಲ್ಲವೇ? ಎಲ್ಲಿ? ಅದನ್ನೇ ತೆಗೆದುಕೊಂಡು ಬಾ. ಆಗಲಿ ಪರಮಾತ್ಮ. ನೋಡಿದೆಯ ವಿದುರ, ಪಾತ್ರೆಯ ತಳಭಾಗದಲ್ಲಿ ಇಷ್ಟು ಕ್ಷೀರವಿದ್ದರೂ ಇಲ್ಲ ಎಂದು ಸುಳ್ಳು ಹೇಳುತ್ತಿದೆಯಲ್ಲ. ಇಗೋ ಪರಮಾತ್ಮ, ಈ ಪಾತ್ರೆಯ ತಳಭಾಗದಲ್ಲಿರುವ ಕ್ಷೀರದಿಂದ ತಮ್ಮ ತುದಿ ನಾಲಿಗೆಯೂ ಸಹ ನೆನೆಯುವುದಿಲ್ಲ ದೇವ. ಏಕೆ ಇದನ್ನು ನೋಡುತ್ತಿರು? ಆಶ್ಚರ್ಯ, ಪರಮಾಶ್ಚರ್ಯ. ವಿದುರ, ನೀನು ಕೊಟ್ಟ ಅಲ್ಪ ಕ್ಷೀರದಿಂದ ಸಂತೃಪ್ತನಾಗಿ ನಿನ್ನ ಮನೆಯಲ್ಲಿ ಭಕ್ತಿ ಎಂಬ ಕ್ಷೀರ ಸಾಗರವೇ ತುಂಬಿ ಹರಿಯುತ್ತಿರುವುದು ಅಲ್ಲಿ ನೋಡು. ಹಾ, ಧನ್ಯನಾದೆನು ವಾಸುದೇವ, ಧನ್ಯನಾದೆನು. ಬ್ರಹ್ಮಾಂಡದೀಶಂ ಭುವಿಯೋಳ್ ಭಕ್ತಜನ ಪರಿಪಾಲನಂ ಸಪ್ತಾದಿ ಮುನಿವಂದಿತ ದಾನವ ಕುಲ ವಿನಾಶಕ ದಾನವ ಕುಲ ವಿನಾಶಕ ಸಾಗರಾಶಯನ ಶಿರಸಾಗರಾಶಯನ ಸಾಗರಾಶಯನ ಶಿರಸಾಗರಾಶಯನ ಮುರಳೀಧರ ಕರುಣಾಕರ
ಪಾಲಿಸೈ ಶ್ರೀಧರ. ಪರಮಾತ್ಮ ವಾಸುದೇವ, ಮುರಳೀಧರ ಕರುಣಾಕರ ಪಾಲಿಸೈ ಶ್ರೀಧರ. ಸಾಗರಾಶಯನ ಶಿರಸಾಗರಾಶಯನ. ವಾಸುದೇವ, ವಾಮನ ರೂಪದ ಬಲಿಹರ ನಿನ್ನ ನಾಮಾವಿದೇಯವು ಬಲು ಅಮರ. ವಾಸುದೇವ, ವಾಮನ ರೂಪದ ಬಲಿಹರ ನಿನ್ನ ನಾಮಾವಿದೇಯವು ಬಲು ಅಮರ. ಪಾಮರರುಳು ನೀ ಕರುಣೆಯ ತೋರಿ. ಪರಮಾತ್ಮ ವಾಸುದೇವ, ಪಾಮರರುಳು ನೀ ಕರುಣೆಯ ತೋರಿ. ತಾಮಸ ನೀಗಿದ ದಾಮೋದರ, ತಾಮಸ ನೀಗಿದ ದಾಮೋದರ. ಸಾಗರಾಶಯನ ಶಿರಸಾಗರಾಶಯನ. ಮುರಳೀಧರ ಕರುಣಾಕರ ಪಾಲಿಸೈ ಶ್ರೀಧರ. ಮುರಳೀಧರ ಕರುಣಾಕರ ಪಾಲಿಸೈ ಶ್ರೀಧರ. ಸಾಗರಾಶಯನ ಶಿರಸಾಗರಾಶಯನ. ಸಾಗರಾಶಯನ ಶಿರಸಾಗರಾಶಯನ. ಪರಮಾತ್ಮ, ಕ್ಷೀರಸಾಗರ ಶಯನನಾದ ನೀನು ನನ್ನನ್ನು ಕೃತಾರ್ಥನನ್ನಾಗಿ ಮಾಡಿದೆ. ನಿನ್ನನ್ನು ಪಡೆದ ಆ ವಸುದೇವ ದೇವಕಿಯರಲ್ಲರೇ ಬಹುಧನ್ಯರು. ವಿದುರ, ನಾನಿಂದು ಪಾಂಡವರ ರಾಯಭಾರಿಯಾಗಿ ಹಸ್ತಿನಾವತಿ ರಾಜ್ಯಸಭೆಗೆ ತೆರಳುತ್ತಿರುವೆನು. ಪರಮಾತ್ಮ, ಭಕ್ತರಾದ ಪಾಂಡವರಿಗಾಗಿ ದೂತತ್ವವನ್ನು ವಹಿಸಿ ಭಕ್ತ ರಕ್ಷಕನೆಂಬ ಬಿರುದನ್ನು ಪಾಲಿಸಿದೆ. ನಿನ್ನ ಮಹಿಮೆಯನ್ನು ಎಷ್ಟು ಕೊಂಡಾಡಿದರೂ ಸಾಲದು. ಆ ಪಾಂಡವರನ್ನು ರಕ್ಷಿಸುವ ಭಾರ ನಿನ್ನದು ಪರಮಾತ್ಮ. ವಿದುರ ಮಹಾಶಯ, ನನ್ನ ಸೋದರತ್ತಿಯಾದ ಕುಂತಿದೇವಿಯೊಡನೆ ಕೆಲವು ರಹಸ್ಯವಾದ ವಿಚಾರಗಳನ್ನು ಮಾತನಾಡಿಕೊಂಡು ದುರ್ಯೋಧನನ ರಾಜ್ಯಸಭೆಗೆ ತೆರಳುವೆನು. ನೀನು ಅಲ್ಲಿಗೆ ಬರುವೆಯಾದರೆ ಒಂದು ವಿಚಿತ್ರವಾದ ಪ್ರಸಂಗವೂ ನೋಡಬಹುದು. ಮತ್ತೊಂದು ಮಾತು, ಏನು ಪರಮಾತ್ಮ? ನೀನು ಬರುವಾಗ ಮಹಾವಿಷ್ಣುವಿನಿಂದ ಪಡೆದ ಆ ಗೋವರ್ಧನ ಧನಸ್ಸನ್ನು ತರುವುದನ್ನು ಮಾತ್ರ ಮರೆಯಬೇಡ. ಆಗಬಹುದು ಪರಮಾತ್ಮ, ನೆನಪಿರಲಿ. ಆಗಬಹುದು ಪರಮಾತ್ಮ. ಜಗದ ಜೀವನದಾತನು ನೀನೆ. ಹಾಡಿಸಿ ಕುಣಿಸಿ ಮಾಯೆಯ ಕವಿಸಿ, ಹಾಡಿಸಿ ಕುಣಿಸಿ ಮಾಯೆಯ ಕವಿಸಿ, ಮನ ಹಿಡಿಯುವ ಮೋಹನ ರೂಪ ದೇವ ಜಗದ. ನಿಗಮ ಗೋಚರನೆ ನಿರ್ಮಲಾತ್ಮಕ ನಿಮ್ಮ. ಪರಮಾತ್ಮ ವಾಸುದೇವ, ನಿಗಮ ಗೋಚರನೆ ನಿರ್ಮಲಾತ್ಮಕ ನಿಮ್ಮ. ಬಲ್ಲವರಿಲ್ಲ ಜಗದ ಜೀವರಲಿ. ವಾಸುದೇವ, ಬಲ್ಲವರಿಲ್ಲ ಜಗದ ಜೀವರಲಿ. ಬವಣೆಗೆ ಸಿಲುಕಿದ ಭ್ರಾಂತಿಯ ಮನುಜರ. ವಾಸುದೇವ, ಬವಣೆಗೆ ಸಿಲುಕಿದ ಭ್ರಾಂತಿಯ ಮನುಜರ. ಭವರೋಗ
ಪರಮಾತ್ಮ ವಾಸುದೇವ ಭವರೋಗ ವೈದ್ಯ ನೀ ಪರಿಪಾಲಿಪ ಭವರೋಗ ವೈದ್ಯ ನೀ ಪರಿಪಾಲಿಪ ಜಗದ ಜೀವನದ ತನು ನೀನು ಪರಮಾತ್ಮ ಹಾಡಿಸಿ ಕುಣಿಸಿ ಮಾಯೆಯ ಕವಿಸಿ ಹಾಡಿಸಿ ಕುಣಿಸಿ ಮಾಯೆಯ ಕವಿಸಿ ಮನ ಹಿಡಿಯುವ ಮೋಹನ ರೂಪ ದೇವ ಜಗದ ಜೀವನದ ತನು ನೀನು ಜಗದ ಜೀವಾತ್ಮನೋ